ओम अज्ञानतिमिरांधस्या ज्ञानांजनशलाकया चक्षुरुन्मीलितं येन तस्मै श्रीगुरवे नमः। श्रीचैतन्यमनोभीष्टं स्थापितं येन भूतले स्वयं रूपकदा मह्यं ददाति स्वपदान्तिकम्। वन्देहं श्रीगुरु श्रीयुतापदकमलं श्रीगुरून् वैष्णवांश्च श्रीरूपं साग्रजातं सहगण रघुनाथान्वितं तं सजीवं साद्वैतं सावधूतं परिजनसहितं कृष्णचैतन्यदेवं श्रीराधा कृष्णपादान् सहगण ललिता श्रीविशाखान्वितांश्च। हे कृष्णा करुणा सिंधु दीनबंधु जगत्पते गोपेशा गोपिका कांता राधा कांत नमोस्तुते। तप्त कांचन गौरांगी राधे वृंदावनेश्वरी वृषभानुसुते देवी प्रणमामि हरि प्रिये। वांछाकल्पतरुभ्यश्च कृपा सिंधुभ्य एव च पतितानां पावनेभ्यो वैष्णवेभ्यो नमो नमः। नमः ओं विष्णुपादाय कृष्णप्रेष्ठाय भूतले श्रीमते भक्ति वेदांत स्वामिनिति नामिने। नमस्ते सारस्वते देवे गौरवाणी प्रचारिणे निर्विशेषा शून्यवादी पाश्चात्य देश तारिणे। जयो श्री कृष्ण चैतन्य प्रभु नित्यानंद श्री अद्वैत गदाधरा श्रीवासादि गौर भक्त वृंद। हरे कृष्णा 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 हरे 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 राम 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 हरे हरे। ಇವತ್ತಿನ ಅಧ್ಯಾಯದ ಹೆಸರು ಕರ್ಮಯೋಗ, ಮೂರನೇ ಅಧ್ಯಾಯ. ಇದರಲ್ಲಿ ಈಗ ಹಿಂದಿನ ಅಧ್ಯಾಯದಲ್ಲಿ ನಾವು ಏನು ನೋಡಿದ್ದೇವೆ, ಎರಡನೇ ಅಧ್ಯಾಯದಲ್ಲಿ ಭಗವಂತ ಅರ್ಜುನ ಕೇಳಿದಂತಹ ಎಲ್ಲ ಪ್ರಶ್ನೆಗೂ ಉತ್ತರವನ್ನ ಕೊಟ್ಟಿದ್ದಾನೆ. ಆದರೆ ಮೂರನೇ ಅಧ್ಯಾಯವನ್ನ ಪ್ರಾರಂಭ ಮಾಡಲಿಕ್ಕೆ ಕಾರಣ ಏನು ಅಂತ ನಾವು ನೋಡೋದಾದ್ರೆ, ಅರ್ಜುನನು ನಮಗೋಸ್ಕರ ಇನ್ನೊಂದು ಪ್ರಶ್ನೆಯನ್ನ ಭಗವಂತನಲ್ಲಿ ಕೇಳ್ತಾ ಇದ್ದಾನೆ. ಏನಂತ ಹೇಳಿದ್ರೆ, ಕೃಷ್ಣ ನೀನು ಜ್ಞಾನದ ಕುರಿತಾಗಿ ಹೇಳಿದ್ದೀಯ ಮತ್ತು ಸ್ಥಿತಪ್ರಜ್ಞನ ಒಂದು ಲಕ್ಷಣದ ಕುರಿತಾಗಿ ಹೇಳಿದ್ದೀಯ. ಹಾಗಾದ್ರೆ ನಾನು ಸ್ಥಿತಪ್ರಜ್ಞನಾಗಬೇಕು ಮತ್ತು ಆ ಒಂದು ಜ್ಞಾನವನ್ನ ಬೆಳೆಸಿಕೊಂಡು ಆಧ್ಯಾತ್ಮದಲ್ಲಿ ಪ್ರಗತಿಯನ್ನ ಸಾಧಿಸಬೇಕು. ಹಾಗಾದ್ರೆ ನಾನು ಕರ್ಮವನ್ನು ಯಾಕೆ ಮಾಡಬೇಕು? ಕೆಲಸವನ್ನ ಮಾಡುವ ಅಗತ್ಯ ಏನಿದೆ? ಯುದ್ಧವನ್ನ ಮಾಡಬೇಕಾದ ಅಗತ್ಯ ಏನು? ನಾನು ನನ್ನ ಇಂದ್ರಿಯ ನಿಗ್ರಹವನ್ನ ಮಾಡಿ ನನ್ನ ಜೀವನವನ್ನು ಸಾರ್ಥಕಗೊಳಿಸಿಕೊಳ್ಳಬಹುದು ಅಂತ ಹೇಳಿ ಅರ್ಜುನ ಕೃಷ್ಣನಲ್ಲಿ ಮತ್ತೆ ಪ್ರಶ್ನೆಯನ್ನ ಕೇಳ್ತಾನೆ. ಈ ಪ್ರಶ್ನೆಗೆ ಭಗವಂತ ಯಾವ ರೀತಿಯಲ್ಲಿ ಉತ್ತರವನ್ನ ಕೊಡ್ತಾನೆ ಅನ್ನೋದೇ ಈ ಒಂದು ಮೂರನೇ ಅಧ್ಯಾಯ. ಕೆಲಸವನ್ನ ಮಾಡುವುದು ಮತ್ತು ಮಾಡದೇ ಇರುವುದು, ನಿಜವಾದಂತಹ ಸನ್ಯಾಸ ಅಂತ ಹೇಳಿದ್ರೆ ಏನು, ಮತ್ತು ನಾವು ಯಾವುದನ್ನ ತ್ಯಾಗ ಮಾಡಬೇಕು ಯಾವುದನ್ನ ತ್ಯಾಗ ಮಾಡಬಾರದು ಅನ್ನುವುದನ್ನ ಭಗವಂತ ಇಲ್ಲಿ ತುಂಬಾ ಸ್ಪಷ್ಟವಾಗಿ ನಮಗೆ ಈ ಮೂರನೇ ಅಧ್ಯಾಯದಲ್ಲಿ ತಿಳಿಸ್ತಾ ಇದ್ದಾನೆ. ಮೊದಲನೇ ಶ್ಲೋಕದಿಂದ ಇವತ್ತು ಪ್ರಾರಂಭ ಮಾಡೋಣ. ಈ ಒಟ್ಟು ಒಂದು ಅಧ್ಯಾಯದಲ್ಲಿ 43 ಶ್ಲೋಕಗಳಿವೆ. ಅದರಲ್ಲಿ ಇದನ್ನು ನಾವು 5 ಭಾಗಗಳಾಗಿ ಮಾಡಬಹುದು. ಆ 3 ಭಾಗಗಳನ್ನು ಇವತ್ತು ನಾವು ನೋಡ್ಲಿಕ್ಕಿದ್ದೇವೆ. ಮೊದಲನೇ ಶ್ಲೋಕದಿಂದ 16 ಶ್ಲೋಕದವರೆಗೆ ಇವತ್ತು ನಾವು ನೋಡ್ಲಿಕ್ಕಿದ್ದೇವೆ. ಅದರಲ್ಲಿ 3 ವಿಭಾಗ ಇದೆ. ನಂತರ 17-43 ಶ್ಲೋಕ, ಅದು ಇನ್ನೂ 2 ವಿಭಾಗಗಳಾಗಿ ಮಾಡಲಾಗಿದೆ. ಹಾಗೆ ಒಟ್ಟು 5 ವಿಭಾಗಗಳಲ್ಲಿ ಇರುವಂತಹ ಈ ಒಂದು ಅಧ್ಯಾಯ, ಮೂರನೇ ಅಧ್ಯಾಯ, ಶ್ಲೋಕ 1. ಅರ್ಜುನ ಉವಾಚ ಜಾಯಸಿ ಚೇತ್ ಕರ್ಮಣಸ್ತೆ ಮತ ಬುದ್ಧಿರ್ಜನಾರ್ದನ ತತ್ಕಿಂ ಕರ್ಮಣಿ ಘೋರೆ ಮಾಂ
ನಿಯೋಜಯಸಿ ಕೇಶವ ಅನುವಾದ. ಅರ್ಜುನನು ಹೇಳಿದನು, ಹೇ ಜನಾರ್ದನ, ಹೇ ಕೇಶವ, ಬುದ್ಧಿಯು ಕಾಮ್ಯಕರ್ಮಕ್ಕಿಂತ ಉತ್ತಮ ಎಂದು ನೀನು ಭಾವಿಸುವುದಾದರೆ ನನ್ನನ್ನು ಈ ಘೋರ ಯುದ್ಧದಲ್ಲಿ ತೊಡಗಿಸಲು ಏಕೆ ಬಯಸುವೆ? ಇಲ್ಲಿ ಅರ್ಜುನನು ಕೇಳ್ತಾ ಇರುವ ಪ್ರಶ್ನೆ, ಬುದ್ಧಿಯನ್ನ ಬೆಳೆಸಿಕೋ ಅಥವಾ ನೀನು ಜ್ಞಾನವನ್ನ ಬೆಳೆಸಿಕೋ, ಆ ರೀತಿಯಲ್ಲಿ ನೀನು ಕೆಲಸವನ್ನ ಮಾಡು. ಯಾವ ರೀತಿಯಾಗಿ ಆ ಒಂದು ಆಮೆಯ ನಿದರ್ಶನವನ್ನ ಕೊಟ್ಟಿದ್ದಾರೆ, ಆಮೆ ಹೇಗೆ ತನ್ನ ಎಲ್ಲ ಇಂದ್ರಿಯಗಳನ್ನ ಒಳಕ್ಕೆ ಎಳೆದುಕೊಂಡು ಅದು ಸುರಕ್ಷಿತವಾಗಿರುತ್ತದೆ, ಹಾಗೆ ನಾನು ಈ ಯುದ್ಧವನ್ನ ಮಾಡದೇ ಇದ್ರೆ ಏನು ತೊಂದರೆ ಇದೆ? ನಾನು ನನ್ನ ಇಂದ್ರಿಯಗಳನ್ನ ನಿಗ್ರಹ ಮಾಡಿ ನಾನು ಅಧ್ಯಾತ್ಮದಲ್ಲಿ ಪ್ರಗತಿಯನ್ನ ಸಾಧಿಸಬಹುದು. ಅಂದ ಮೇಲೆ ಈ ಯುದ್ಧವನ್ನ ಮಾಡುವಂತಹ ಅಗತ್ಯ ಏನಿದೆ ಅನ್ನೋದು ಅರ್ಜುನನ ಒಂದು ಪ್ರಶ್ನೆ. ಸಾಮಾನ್ಯವಾಗಿ ಸಮಾಜದಲ್ಲಿಯೂ ಕೂಡ ಜನರು ಇದೇ ರೀತಿಯಾಗಿ ಅಂದ್ಕೊಳ್ತಾರೆ, ಸನ್ಯಾಸವನ್ನ ತೆಗೆದುಕೊಳ್ಳುವುದು ಅಂತ ಹೇಳಿದ್ರೆ ಎಲ್ಲ ಕೆಲಸವನ್ನ ಬಿಟ್ಟು ಬಿಡುವುದು ಅಥವಾ ಜವಾಬ್ದಾರಿಯಿಂದ ತಪ್ಪಿಸಿಕೊಳ್ಳುವುದು, ಈ ರೀತಿಯಾಗಿ ಜನರು ತಪ್ಪು ತಿಳುವಳಿಕೆಯನ್ನ ಹೊಂದಿದ್ದಾರೆ. ಯಾರಿಗೆ ಏನು ಕೆಲಸ ಮಾಡ್ಲಿಕ್ಕೆ ಇಷ್ಟ ಇಲ್ವೋ ಅವರು ಸನ್ಯಾಸವನ್ನ ತೆಗೆದುಕೊಳ್ಬಹುದು, ಅಥವಾ ಸನ್ಯಾಸವನ್ನು ಯಾರು ತೆಗೆದುಕೊಂಡಿದ್ದಾರೋ ಅವರಿಗೆ ಜೀವನದಲ್ಲಿ ಮಾಡ್ಲಿಕ್ಕೆ ಇನ್ನೇನು ಕೆಲಸ ಇಲ್ಲ ಅಂತಾದಾಗ ಅವರು ಸನ್ಯಾಸ ತಗೊಳ್ತಾರೆ ಅನ್ನುವಂತಹ ಬಹಳಷ್ಟು ತಪ್ಪು ಗ್ರಹಿಕೆಗಳು ಬಹಳಷ್ಟು ಜನರಿಗೆ ಇದೆ. ಆದ್ರೆ ನಿಜವಾಗಿ ಹೇಳಬೇಕು ಅಂತ ಹೇಳಿದ್ರೆ, ಒಬ್ಬ ವ್ಯಕ್ತಿ ಸನ್ಯಾಸವನ್ನ ತೆಗೆದುಕೊಳ್ತಾನೆ ಅಂತ ಹೇಳಿದ್ರೆ ಇಡೀ ಒಂದು ಪ್ರಪಂಚವನ್ನೇ ತನ್ನ ಸಂಸಾರವನ್ನಾಗಿ ಮಾಡಿಕೊಳ್ಳುವಂತಹದ್ದು, ಇಡೀ ಪ್ರಪಂಚದ ಒಳಿತಿಗಾಗಿ ತಾನು ಕೆಲಸವನ್ನ ಮಾಡುವಂತಹದ್ದು. ಇಲ್ಲಿ ಈ ಪ್ರಪಂಚದಲ್ಲಿ ಆ ಒಂದು ಭಗವಂತನ ಭಕ್ತರು ಯಾರಿರ್ತಾರೋ ಅವರಷ್ಟು ಚೆನ್ನಾಗಿ ಮತ್ತು ಅವರಷ್ಟು ಶ್ರಮ ವಹಿಸಿ ಕೆಲಸ ಮಾಡುವವರು ಇನ್ನೊಬ್ರು ನಮಗೆ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ಈ ಎಲ್ಲ ತಪ್ಪು ಗ್ರಹಿಕೆಗಳಿಗೆ ನಮಗೆ ಉತ್ತರವನ್ನ ಇಲ್ಲಿ ಕಂಡುಕೊಳ್ಳಲಿಕ್ಕೆ ಸಾಧ್ಯ ಇದೆ. ಅರ್ಜುನನು ಮುಂದುವರಿಸಿ ಕೃಷ್ಣನಲ್ಲಿ ಕೇಳ್ತಾನೆ, ವ್ಯಾಮಿಶ್ರೇಣೇವ ವಾಕ್ಯೇನ ಬುದ್ಧಿಂ ಮೋಹಯ ಸೀವಮೇ ತದೇಕಂ ವದ ನಿಶ್ಚಿತ್ಯ ಏನ ಶ್ರೇಯೋಹಮಾಪ್ನುಯಾಮ್. ನಿನ್ನ ಸಂದಿಗ್ಧಾರ್ಥದ ಮಾತುಗಳಿಂದ ನನ್ನ ಬುದ್ಧಿಗೆ ಮೋಹವು ಕವಿಯುತ್ತಿದೆ, ಆದುದರಿಂದ ದಯವಿಟ್ಟು ನನಗೆ ಅತ್ಯಂತ ಶ್ರೇಯಸ್ಕರವಾದ ಮಾರ್ಗವನ್ನು ನಿಶ್ಚಯವಾಗಿ ತಿಳಿಸು. ಹೀಗೆ ಕೃಷ್ಣ, ನೀನು ಒಮ್ಮೆ ಸ್ಥಿತಪ್ರಜ್ಞನಾಗಬೇಕು ಅಂತ ಹೇಳ್ತೀಯ, ಮತ್ತೊಮ್ಮೆ ಕೆಲಸವನ್ನ ಮಾಡಬೇಕು ಅಥವಾ ಯುದ್ಧವನ್ನ ಮಾಡಬೇಕು ಅಂತ ಹೇಳ್ತೀಯ, ನನಗೆ ಸರಿಯಾದ ಮಾರ್ಗವನ್ನ ಒಂದು ನಿಶ್ಚಯ ಮಾಡಿ ಹೇಳು ಅಂತ ಹೇಳಿ ಅರ್ಜುನನು ಭಗವಂತನಲ್ಲಿ ಆತನು ಪ್ರಾರ್ಥಿಸಿಕೊಳ್ತಾ ಇದ್ದಾನೆ. ಆಗ ಭಗವಂತ ಅರ್ಜುನನಿಗೆ ತನ್ನ ಉಪದೇಶವನ್ನ ಮುಂದುವರಿಸ್ತಾನೆ. ಭಗವಂತ ಏನು ಹೇಳ್ತಾನೆ ಅಂತ ನೋಡೋಣ. ಶ್ರೀ ಭಗವಾನ್ ವಾಚ, ಲೋಕೇಸ್ಮಿನ್ ದ್ವಿವಿಧಾ ನಿಷ್ಠಾ ಪುರಾ ಪ್ರೋಕ್ತ ಮಯಾನಘ ಜ್ಞಾನಯೋಗೇನ ಸಾಂಖ್ಯಾನಾಂ ಕರ್ಮಯೋಗೇನ ಯೋಗಿನಾಂ. ದೇವೋತ್ತಮ ಪರಮಪುರುಷನು ಹೀಗೆ ಹೇಳಿದ, ಪಾಪರಹಿತನಾದ ಅರ್ಜುನನೇ, ಆತ್ಮ ಸಾಕ್ಷಾತ್ಕಾರವನ್ನು ಪಡೆಯಲು ಎರಡು ಬಗೆಯ ಮನುಷ್ಯರು ಪ್ರಯತ್ನಿಸುತ್ತಾರೆ ಎಂದು ಆಗಲೇ ಹೇಳಿದ್ದೇನೆ. ಕೆಲವರು ಅದನ್ನು ಅನುಭವಗಮ್ಯವಾದ ತತ್ವಜ್ಞಾನದ ಊಹೆಯ ಮೂಲಕ ಸಾಧಿಸಲು ಪ್ರಯತ್ನಿಸುತ್ತಾರೆ, ಕೆಲವರು ಭಕ್ತಿ ಸೇವೆಯ ಮೂಲಕ ಸಾಧಿಸಲು ಯತ್ನಿಸುತ್ತಾರೆ. ಈಗ ಅರ್ಜುನ ಏನು ಭಗವಂತನಿಂದ ಕೇಳಿ ತಿಳಿದುಕೊಂಡಿದ್ದಾನೋ ಆ ಎರಡೂ ಮಾರ್ಗಗಳು ಕೂಡ ಸರಿಯಾದವು. ಅಂದ್ರೆ ಎರಡು ಮಾರ್ಗಗಳಲ್ಲಿಯೂ ಕೂಡ ನಾವು ಆಧ್ಯಾತ್ಮಿಕ ಸಾಕ್ಷಾತ್ಕಾರವನ್ನು ಪಡೆದುಕೊಳ್ಳಬಹುದು. ಅದನ್ನ ಇಲ್ಲಿ ಅಭಾವಾರ್ಥದಲ್ಲಿ ಪ್ರಭುಪಾದರು ಒಂದು ಸಾಂಖ್ಯಯೋಗ, ಇನ್ನೊಂದು ಕರ್ಮಯೋಗ ಅಥವಾ ಬುದ್ಧಿಯೋಗ ಅಂತ ಹೇಳಿ ಕರೆದಿದ್ದಾರೆ. ಇಲ್ಲಿ ಸಾಂಖ್ಯಯೋಗ ಅಂತ ಹೇಳಿದ್ರೆ ಜ್ಞಾನವನ್ನ ಬೆಳೆಸಿಕೊಳ್ಳುವುದರ ಮೂಲಕ ವ್ಯಕ್ತಿಯು ಆತ್ಮ ಸಾಕ್ಷಾತ್ಕಾರವನ್ನು ಪಡೆದುಕೊಳ್ಳುವಂತಹದ್ದು, ಮತ್ತು ಕರ್ಮಯೋಗ ಅಂತ ಹೇಳಿದ್ರೆ ಅಥವಾ ಬುದ್ಧಿಯೋಗ ಅಂತ ಹೇಳಿದ್ರೆ ತಾನು ಮಾಡ್ತಾ ಇರುವಂತಹ ಕೆಲಸ ಕಾರ್ಯಗಳೇನಿದೆ ಅವುಗಳ ಮೂಲಕವೇ ಭಗವಂತನನ್ನ ಪೂಜಿಸುವಂತಹದ್ದು. ಉದಾಹರಣೆಗೆ ಹೇಳಬೇಕು ಅಂತ ಹೇಳಿದ್ರೆ, ನಾವು ಪ್ರತಿದಿನವೂ ಕೂಡ ಮನೆಯಲ್ಲಿ ಅಡಿಗೆ ಮಾಡ್ತೇವೆ, ಅಡಿಗೆ ಮಾಡಿ ಊಟ ಮಾಡ್ತೇವೆ, ಊಟ ಮಾಡದೆ ಬದುಕಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಹಾಗೆ ನಾನು ನನಗೋಸ್ಕರ ಅಡಿಗೆ ಮಾಡಿದ್ರೆ ಅದು ಪಾಪಕರ, ಅದು ಸಸ್ಯಾಹಾರವೇ ಇರಲಿ ಮಾಂಸಾಹಾರವೇ ಇರಲಿ ಅದರಲ್ಲಿ ಜೀವ ಇದೆ, ಅದರಿಂದ ಸಸ್ಯಗಳನ್ನ ಕೊಲ್ಲುವುದು ಕೂಡ ಪಾಪಕರವೇ ಆಗಿದೆ.
ಅದರಿಂದ ನಾವು ನಮಗೋಸ್ಕರ ಊಟ ಮಾಡಿದ್ರೆ ನಮಗೋಸ್ಕರ ಅಡಿಗೆ ಮಾಡಿದ್ರೆ ಅದರಿಂದ ನಾವು ಪಾಪವನ್ನ ಹೊಂದಬೇಕಾಗ್ತದೆ ಗುಂಜತೇತೆ ಅಘಂ ಪಾಪ ಏ ಪಚಂತಿ ಆತ್ಮ ಕಾರಣ ಹಾಗಾದ್ರೆ ಅದಕ್ಕೆ ಪರಿಹಾರ ಏನು ಅದೇ ಒಂದು ಆಹಾರವನ್ನ ಭಗವಂತ ತಿಳಿಸಿದ ಹಾಗೆ ಪತ್ರಂ ಪುಷ್ಪಂ ಫಲಂ ತೋಯಂ ಆ ನೀರು ಎಲೆ ಹಣ್ಣು ಮತ್ತೆ ಹೂವು ಇವುಗಳ ಜೊತೆಗೆ ಇವುಗಳನ್ನ ಮಾತ್ರ ಬಳಸಿ ಭಗವಂತನಿಗೆ ನಾವು ನೈವೇದ್ಯವನ್ನ ಮಾಡಿದ್ರೆ ಆ ಅಡಿಗೆಯನ್ನ ನಂತರ ಸಿಗುವಂತಹ ಪ್ರಸಾದ ಅದು ನಮ್ಮನ್ನ ಶುದ್ಧೀಕರಿಸ್ತದೆ ಇಲ್ಲಿ ಕೆಲಸ ಅದೇ ಏನು ಕೆಲಸ ಮಾಡ್ತೇವೆ ಅಡಿಗೆ ಅಡಿಗೆ ಮಾಡೋ ಕೆಲಸ ನಡೀತಾ ಇದೆ ಆದ್ರೆ ನಮಗೋಸ್ಕರ ಅಡಿಗೆ ಮಾಡಿದ್ರೆ ಪಾಪ ಭಗವಂತನಿಗಾಗಿ ಅಡಿಗೆ ಮಾಡಿದ್ರೆ ಅದು ಭಕ್ತಿ ಅದು ಪುಣ್ಯಕ್ಕಿಂತಲೂ ಶ್ರೇಷ್ಠ ಇದನ್ನ ಕರ್ಮಯೋಗ ಅಂತ ಹೇಳಿ ಕರಿತೇವೆ ಇನ್ನು ಸಾಂಖ್ಯಯೋಗ ಅಂತ ಹೇಳಿದ್ರೆ ಈ ವಿಶ್ಲೇಷಣೆಯ ಮೂಲಕ ಪ್ರಪಂಚವನ್ನ ನಾವು ವಿಶ್ಲೇಷಣೆ ಮಾಡಿ ಅಂದ್ರೆ ಪಂಚಮಹಾಭೂತಗಳು ಮಣ್ಣು ನೀರು ಗಾಳಿ ಬೆಂಕಿ ಆಕಾಶ ಆಮೇಲೆ ಈ ಇಂದ್ರಿಯ ಸ್ಪರ್ಶ ವಸ್ತುಗಳು ಅಥವಾ ತನ್ಮಾತ್ರೆಗಳು ಅಂತ ಹೇಳ್ತೇವೆ ಶಬ್ದ ಸ್ಪರ್ಶ ರೂಪರಸ ಗಂಧ ಹಾಗೆ ನಮ್ಮ ಪಂಚ ಜ್ಞಾನೇಂದ್ರಿಯಗಳು ಪಂಚ ಕರ್ಮೇಂದ್ರಿಯಗಳು ಇವುಗಳನ್ನೆಲ್ಲ ಅಧ್ಯಯನ ಮಾಡಿ ಮನಸ್ಸು ಅಂತ ಹೇಳಿದ್ರೆ ಏನು ಬುದ್ಧಿ ಅಂತ ಹೇಳಿದ್ರೆ ಏನು ಹೀಗೆ ನಿಧಾನಕ್ಕೆ ನಾವು ಈ ಪ್ರಪಂಚದ ಎಲ್ಲ ವಿಚಾರಗಳನ್ನ ಒಂದು ಜ್ಞಾನವನ್ನ ತಿಳಿದುಕೊಂಡು ಅದರ ಮೂಲಕ ಭಗವಂತನನ್ನ ಸಾಕ್ಷಾತ್ಕಾರ ಮಾಡಲಿಕ್ಕೆ ಪ್ರಯತ್ನಿಸುವುದನ್ನ ಸಾಂಖ್ಯಯೋಗ ಅಂತ ಹೇಳಿ ಕರೀತಾರೆ ಇದನ್ನ ಎರಡರಲ್ಲಿ ಯಾವುದು ಉತ್ತಮ ಅನ್ನುವುದು ಈಗ ಅರ್ಜುನನ ಪ್ರಶ್ನೆ ನಾಲ್ಕನೇ ಶ್ಲೋಕ ನ ಕರ್ಮಣಾಂ ಅನಾರಂಭಾನ್ ನೈಷ್ಕರ್ಮ್ಯಂ ಪುರುಷೋಷ್ಣುತೆ ನ ಚ ಸನ್ಯಸನಾ ದೇವ ಸಿದ್ಧಿಂ ಸಮಧಿಗಚ್ಚತಿ ಕಾರ್ಯ ಮಾಡದೇ ಇರುವುದರಿಂದಲೇ ಪ್ರತಿಕ್ರಿಯೆಯಿಂದ ಬಿಡುಗಡೆ ದೊರೆಯುವುದಿಲ್ಲ ವೈರಾಗ್ಯ ಮಾತ್ರದಿಂದಲೇ ಪರಿಪೂರ್ಣತೆಯನ್ನು ಸಾಧಿಸಲು ಸಾಧ್ಯವಿಲ್ಲ ಈಗ ಎಲ್ಲ ಸಂದರ್ಭಗಳಲ್ಲಿ ನಾವು ಕೆಲಸವನ್ನ ಬಿಟ್ಟು ಬಿಡುವುದು ಅದು ಸರಿಯಾದಂತಹ ಮಾರ್ಗ ಅಲ್ಲ ಕೆಲವೊಂದು ಕಡೆ ನಾವು ಕಾರ್ಯವನ್ನ ಅಥವಾ ಕೆಲಸವನ್ನ ಮಾಡಬೇಕಾಗ್ತದೆ ಕೆಲವೊಂದು ಕಾರ್ಯಗಳನ್ನು ನಾವು ಬಿಟ್ಟು ಬಿಡಬೇಕಾಗ್ತದೆ ಹಾಗಾಗಿ ಯಾವುದು ಕಾರ್ಯವನ್ನ ಯಾವ ಕಾರ್ಯವನ್ನು ನಾವು ಮಾಡಬೇಕು ಯಾವ ಕಾರ್ಯವನ್ನು ಮಾಡಬಾರದು ಅಂತ ತಿಳಿದು ನಾವು ಕೆಲಸ ಮಾಡಬೇಕು ಎಲ್ಲ ಕೆಲಸವನ್ನು ಬಿಟ್ಟು ಬಿಟ್ರೆ ಆ ಕೆಲಸವನ್ನ ಬಿಟ್ಟು ಬಿಡುವುದೇ ಒಂದು ಪಾಪಕರವಾಗಬಹುದು ಕೆಲವೊಂದು ಕರ್ತವ್ಯಗಳು ಏನೆಲ್ಲ ಇದೆ ಅವುಗಳನ್ನ ಬಿಡುವುದರಿಂದ ನಮಗೆ ಪಾಪವೂ ಬರ್ತದೆ ಹಾಗಾಗಿ ಭಗವಂತ ಇಲ್ಲಿ ಹೇಳುವುದು ಕಾರ್ಯ ಮಾಡದೇ ಇರುವುದರಿಂದಲೇ ನಮಗೆ ಈ ಪ್ರತಿಕ್ರಿಯೆಯಿಂದ ಬಿಡುಗಡೆ ದೊರಲಿಕ್ಕೆ ಸಾಧ್ಯ ಇಲ್ಲ ನಾವು ಕಾರ್ಯ ಮಾಡದೇ ಇರುವುದರಿಂದನೇ ನಮಗೆ ಪ್ರತಿಕ್ರಿಯೆ ಬರಬಹುದು ಈಗ ಒಬ್ಬ ವ್ಯಕ್ತಿ ಯಾವುದೋ ಒಂದು ಜವಾಬ್ದಾರಿಯನ್ನ ಹೊತ್ತುಕೊಂಡು ಒಂದು ಕೆಲಸವನ್ನ ಪ್ರಾರಂಭ ಮಾಡಿದ್ದಾನೆ ಆದರೆ ಕೆಲಸದ ಮಧ್ಯದಲ್ಲಿ ಅವನಿಗೆ ವೈರಾಗ್ಯದ ಹೆಸರು ಹೇಳಿ ಕೆಲಸವನ್ನ ಅರ್ಧಕ್ಕೆ ಬಿಟ್ಟು ಹೋದ್ರೆ ಅವನು ಮಾಡಿದ್ದು ತ್ಯಾಗ ಆದ್ರೆ ಅದು ನಿಜವಾದ ತ್ಯಾಗ ಅಲ್ಲ ಯಾಕಂದ್ರೆ ಅದಕ್ಕೆ ಅವನಿಗೆ ಪ್ರತಿಕ್ರಿಯೆ ಇರ್ತದೆ ಅವನಿಗೆ ಕರ್ತವ್ಯ ಲೋಪದ ಒಂದು ಅಪರಾಧ ಆಗ್ತದೆ ಅವನಿಂದ ಹಾಗಾಗಿ ಅವನಿಗೆ ಅದರಲ್ಲಿ ಶಿಕ್ಷೆ ಸಿಗ್ತದೆ ಹಾಗಾಗಿ ಕೆಲಸವನ್ನ ನಿಲ್ಲಿಸುವುದು ಎಲ್ಲ ಕಡೆ ಕೆಲಸವನ್ನ ನಿಲ್ಲಿಸುವುದೇ ಸರಿಯಾದ ದಾರಿ ಅಂತ ಹೇಳಿ ಹೇಳಲಿಕ್ಕೆ ಸಾಧ್ಯ ಇಲ್ಲ ಹಾಗೂ ವೈರಾಗ್ಯ ಮಾತ್ರದಿಂದ ಪರಿಪೂರ್ಣತೆ ಸಾಧಿಸಲಿಕ್ಕೆ ಸಾಧ್ಯ ಇಲ್ಲ ಈಗ ಯಾರಾದರೂ ಹೇಳ್ಬೋದು ನಾನು ಕಾಡಿನಲ್ಲಿ ಜೀವಿಸ್ತೇನೆ ಬರೇ ಹಣ್ಣು ಹಂಪಲುಗಳನ್ನು ತಿಂದು ಬದುಕುತ್ತೇನೆ ಯಾವುದೇ ಒಂದು ಭೌತಿಕವಾದ ವಸ್ತುಗಳನ್ನು ನಾನು ಹೊಂದುವುದಿಲ್ಲ ಸಂಪೂರ್ಣವಾಗಿ ವೈರಾಗಿ ಒಬ್ಬ ವೈರಾಗಿಯಂತೆ ನಾನು ಬದುಕುತ್ತೇನೆ ಅಂತ ಹೇಳಿ ಹಾಗೆ ಮಂಗಗಳು ಕೂಡ ಬದುಕ್ತವೆ ಆ ಮಂಗಗಳಿಗೂ ಕೂಡ ಯಾವುದೇ ಒಂದು ಭೌತಿಕವಾದಂತಹ ವಸ್ತುಗಳನ್ನ ಸಂಗ್ರಹಿಸಿಡುವ ಅಭ್ಯಾಸ ಇಲ್ಲ ಅವುಗಳು ಕೂಡ ಕೇವಲ ಸಸ್ಯಾಹಾರವನ್ನ ಮಾತ್ರ ತಿಂದು ಬದುಕ್ತದೆ ಅದು ಮರದಿಂದ ಮರಕ್ಕೆ ಹಾರಿಕೊಂಡು ಜೀವನ ಮಾಡ್ತದೆ ಹಾಗಾದ್ರೆ ಆ ಮಂಗವನ್ನು ಕೂಡ ಮಂಗನನ್ನು ಕೂಡ ನಾವು ವೈರಾಗ್ಯದ ಒಂದು ಪರಾಕಾಷ್ಠೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ ಯಾಕಂದ್ರೆ ಅದಕ್ಕೆ ಭೌತಿಕವಾದ ಎಲ್ಲ ಇಚ್ಛೆಗಳು ಇವೆ ಹಾಗಾಗಿ ಕೇವಲ ವೈರಾಗ್ಯದಿಂದ ಅಥವಾ ಎಲ್ಲವನ್ನು ತ್ಯಾಗ ಮಾಡುವುದರಿಂದ ಅಥವಾ ಕೃತಕವಾಗಿ ಮನಸ್ಸಿನಿಂದ ಎಲ್ಲವನ್ನ ದೂರ ಇಡುವುದರಿಂದ ವ್ಯಕ್ತಿ ಪರಿಪೂರ್ಣತೆಯನ್ನು ಸಾಧಿಸಲಿಕ್ಕೆ ಸಾಧ್ಯ ಇಲ್ಲ ಹಾಗಾಗಿ ಭಗವಂತ ಕೊಟ್ಟಂತಹ ವಿವೇಚನೆಯನ್ನ ನಾವು ಉಪಯೋಗಿಸಿ ಅವನು ಆ ವ್ಯಕ್ತಿ ಸನ್ಯಾಸವನ್ನ ಸ್ವೀಕಾರ ಮಾಡಬೇಕು ಯಾವುದು ಸರಿ ಯಾವುದು ತಪ್ಪು ಇವುಗಳನ್ನ ತಿಳಿದು ಮಾಡಬೇಕು ಈ ನಮ್ಮ ಹೃದಯವನ್ನ ಶುದ್ಧಗೊಳಿಸುವಂತಹ ಕಾರ್ಯವನ್ನ ನಾವು ಬಿಡಬಾರದು ಐದನೇ ಶ್ಲೋಕ ನಹಿ ಕಶ್ಚಿತ್ ಕ್ಷಣಮಪಿ ಜಾತು ತಿಷ್ಟತ್ಯ ಕರ್ಮ ಕೃತ್ ಕಾರ್ಯತೆ ಹ್ಯವಶ ಕರ್ಮ
ಸರ್ವ ಪ್ರಕೃತಿ ಜೈ ಗುಣೈ. ಅನುವಾದ: ಪ್ರಕೃತಿಯಿಂದ ಬಂದ ಗುಣಗಳಿಗೆ ಅನುಗುಣವಾಗಿ ಕರ್ಮವನ್ನು ಪ್ರತಿಯೊಬ್ಬನು ಮಾಡಲೇಬೇಕಾಗುತ್ತದೆ. ಆದುದರಿಂದ ಯಾರು ಒಂದು ಕ್ಷಣವಾದರೂ ಏನನ್ನೂ ಮಾಡದೇ ಇರಲು ಸಾಧ್ಯವಿಲ್ಲ. ಈಗ ಯಾರಾದರೂ ಹೇಳಬಹುದು, ನಾನು ಯಾವ ಕೆಲಸವನ್ನು ಮಾಡ್ತಾ ಇಲ್ಲ ಅಂತ ಹೇಳಿ. ಯಾವ ಕೆಲಸವನ್ನೂ ಮಾಡದೇ ಇರಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಈ ಪ್ರಕೃತಿ ಗುಣಗಳಿಗೆ, ಒಂದ ನಾವು ಸತ್ವಗುಣದಲ್ಲಿರ್ತೇವೆ ಅಥವಾ ರಜೋಗುಣದಲ್ಲಿರ್ತೇವೆ ಅಥವಾ ತಮೋಗುಣದಲ್ಲಿರ್ತೇವೆ, ಈ ಗುಣಗಳಿಗೆ ಅನುಗುಣವಾಗಿ ಪ್ರತಿಯೊಬ್ಬ ವ್ಯಕ್ತಿ ಪ್ರತಿ ಕ್ಷಣವೂ ಏನಾದರೂ ಒಂದು ಕೆಲಸ ಮಾಡ್ತಾನೆ ಇರ್ತಾನೆ. ನಾವು ಎಲ್ಲಿಯವರೆಗೆ ಉಸಿರಾಡ್ತಾ ಇರ್ತೇವೋ, ಈ ಶರೀರದಲ್ಲಿ ಇರ್ತೇವೋ, ಅಲ್ಲಿಯವರೆಗೆ ಈ ಶರೀರದಿಂದ ಏನಾದರೂ ಒಂದು ಕೆಲಸವನ್ನು ನಾವು ಮಾಡುತ್ತಾನೆ ಇರ್ತೇವೆ. ಸುಮ್ಮನೆ ಇರ್ಲಿಕ್ಕೆ ಯಾರಿಗೂ ಕೂಡ ಸಾಧ್ಯ ಇಲ್ಲ. ಏನನ್ನೂ ಮಾಡದೆ ಒಂದು ಕ್ಷಣವೂ ಕೂಡ ನಮಗೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈ ಶರೀರವನ್ನ, ಈ ಶರೀರಧಾರಿಗಳಾದಂತಹ ಜನರಿಗೆ ಕೆಲಸವನ್ನ ಮಾಡಲೇ ಬೇಕಾಗ್ತದೆ. ಕೆಲಸವನ್ನ ಮಾಡದೇ ಇದ್ರೆ ಆತನಿಗೆ ಈ ಶರೀರವನ್ನ ನೋಡಿಕೊಳ್ಳಲಿಕ್ಕೆ ಕೂಡ ಸಾಧ್ಯ ಇಲ್ಲ. ಶರೀರಕ್ಕೆ ಒಂದು ಪೋಷಣೆಯು ಕೂಡ ದೊರೆಯಲಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ಪ್ರತಿಯೊಬ್ಬರು ಕೆಲಸ ಮಾಡಲೇಬೇಕು. ಭಕ್ತಿ ಅಥವಾ ಆಧ್ಯಾತ್ಮ ಅನ್ನುವಂತಹದ್ದು ಕೆಲಸಗಳರಿಗೆ ಹೇಳಿದಂತಹ ಒಂದು ದಾರಿ ಅಲ್ಲ. ನನಗೆ ಸೋಮಾರಿತನ ಇದೆ, ಅದನ್ನ ತೋರಿಸ್ಕೊಳ್ಳಿಕ್ಕೆ ಆಗುದಿಲ್ಲ, ಹಾಗಾಗಿ ನಾನು ಆಧ್ಯಾತ್ಮಕ್ಕೆ ಹೋಗ್ತೇನೆ, ಹಾಗೆ ಆಧ್ಯಾತ್ಮವನ್ನ ತೆಗೆದುಕೊಂಡು ನಾನು ಸೋಮಾರಿತನಾಗಿ ಇದ್ದು ಬಿಡ್ತೇನೆ, ಇಲ್ಲ, ಆತರ ಮಾಡುವುದನ್ನ ಇಲ್ಲಿ ಭಗವಂತ ಹೇಳ್ತಾ ಇಲ್ಲ. ನಾರದ ಮುನಿಗಳು ಹೇಳ್ತಾರೆ ಇಲ್ಲಿ ಶ್ರೀಮದ್ ಭಾಗವತದಲ್ಲಿ, ಇದನ್ನು ನಾನು ಹಿಂದೆ ಕೂಡ ಹೇಳಿದ್ದೆ, ತ್ಯಕ್ತ್ವಾ ಸ್ವಧರ್ಮಂ ಶರಣಾಂಬುಜಂ ಹರೇ ಭಜನ್ನ ಪಕ್ವೋತ ಪತಿತ್ತತೋ ಯದಿ ಯತ್ರ ಕ್ವಾವ ಭದ್ರ ಅಮುಷ್ಯಕಿಂ ಕೋ ವಾರ್ತ ಆಪ್ತೋ ಭಜತಾಂ ಸ್ವಧರ್ಮತಃ. ಒಬ್ಬ ವ್ಯಕ್ತಿ ತಾನು ಈ ಒಂದು ಭೌತಿಕವಾದಂತಹ ಎಲ್ಲ ಕೆಲಸಗಳನ್ನ ತ್ಯಾಗ ಮಾಡಿ ಭಗವಂತನ ಸೇವೆಗೆ ಅವನು ತನ್ನನ್ನು ತಾನು ಮುಡಿಪಾಗಿಡಬಹುದು. ಅಂತಹ ಒಂದು ಕರ್ತವ್ಯವನ್ನು ಅವನು ತಿರಸ್ಕಾರ ಮಾಡಿದ್ರೆ ಅವನಿಗೆ ಅದರಲ್ಲಿ ಪಾಪ ಬರುವುದಿಲ್ಲ, ಯಾಕಂದ್ರೆ ಅವನು ಭಗವಂತನ ಸೇವೆಗಾಗಿ ಆತನು ಕೆಲಸವನ್ನ ಮಾಡ್ತಾ ಇದ್ದಾನೆ. ಮತ್ತು ಅಂತಹ ಕಾರ್ಯವನ್ನ ಮಾಡಲಿಕ್ಕೆ ಅವನು ಹೋದಾಗ ಅದರಲ್ಲಿ ಅವನು ಯಶಸ್ವಿ ಆಗದೇ ಇದ್ರೂ ಕೂಡ ಅದರಲ್ಲಿ ಯಾವುದೇ ನಷ್ಟ ಇಲ್ಲ, ಯಾಕಂದ್ರೆ ಅವನು ಮಾಡುವಂತಹ ಕಾರ್ಯ ಏನಿದೆ, ಆ ಉದ್ದೇಶ ಏನಿದೆ, ಅದು ಉತ್ತಮ. ಹಾಗಾಗಿ ಭಗವಂತ ಭಾವಗ್ರಾಹಿ ಜನಾರ್ದನ, ಅವನು ಮಾಡಬೇಕಾದಂತಹ ಆ ಉದ್ದೇಶವನ್ನ ಗ್ರಹಿಸಿ ಅವನಿಗೆ ಉತ್ತಮವಾದಂತಹ ಫಲವನ್ನ ನೀಡುತ್ತಾನೆ. ಅದೇ ಇನ್ನೊಬ್ಬ ವ್ಯಕ್ತಿ ಭೌತಿಕವಾದಂತಹ ಎಲ್ಲ ಕೆಲಸಗಳನ್ನ ಚೆನ್ನಾಗಿ ಮಾಡಿದ್ರು ಕೂಡ ಅವನು ಭಕ್ತಿಗೆ ಬರದೇ ಇದ್ರೆ ಅದರಿಂದ ಯಾವುದೇ ಲಾಭ ಇಲ್ಲ, ಅಥವಾ ಅವನು ಮಾಡಿದ್ದು ಅದು ವ್ಯರ್ಥ, ಯಾಕಂದ್ರೆ ಸಾವಿನ ಸಮಯದಲ್ಲಿ ಎಲ್ಲವೂ ಕೂಡ ನಷ್ಟವಾಗಿ ಹೋಗ್ತದೆ. ಹಾಗಾಗಿ ಇಲ್ಲಿ ಭಗವಂತ ಹೇಳುವಂತದ್ದು, ಯಾವ ಕೆಲಸವನ್ನ ಮಾಡಬೇಕು, ಯಾವ ಕೆಲಸವನ್ನ ಬಿಡಬೇಕು, ಇದನ್ನ ತಿಳಿದು ಮಾಡಬೇಕು. ಸುಮ್ಮನೆ ಎಲ್ಲವನ್ನು ಬಿಟ್ಟು ಬಿಡ್ತೇನೆ ಅಂತ ಹೇಳುವುದು ಸರಿಯಲ್ಲ. ಆರನೇ ಶ್ಲೋಕ: ಕರ್ಮೇಂದ್ರಿಯಾಣಿ ಸಂಯಮ್ಯ ಯಾ ಆಸ್ತೆ ಮನಸಾಸ್ಮರನ್ ಇಂದ್ರಿಯಾರ್ಥಾನ್ ವಿಮೂಢಾತ್ಮ ಮಿಥ್ಯಾಚಾರ ಸಉಚ್ಯತೆ. ಅನುವಾದ: ಕರ್ಮೇಂದ್ರಿಯಗಳನ್ನು ನಿಗ್ರಹಿಸಿ ಇಂದ್ರಿಯ ವಿಷಯಗಳಲ್ಲಿ ಮನಸ್ಸು ನೆಟ್ಟ ಮನುಷ್ಯನನ್ನು ವಿಮೂಢಾತ್ಮನೆಂದು ಮಿಥ್ಯಾಚಾರಿ ಎಂದು ಕರೆಯುವರು. ಈಗ ಹಿಂದೆ ಹೇಳಿದ ಹಾಗೆ ಯಾರು ಕೆಲಸವನ್ನ ಬಿಟ್ಟು ಬಿಡ್ತಾರೆ, ಯಾವ ಕೆಲಸವನ್ನು ಮಾಡುವುದಿಲ್ಲ, ನನಗೆ ಇಷ್ಟ ಇದೆ ಆದ್ರೆ ಅದನ್ನು ನಾನು ಬಿಟ್ಟು ಬಿಟ್ಟಿದ್ದೇನೆ, ಬಾಹ್ಯ ಪ್ರಪಂಚಕ್ಕೆ ನಾನೊಬ್ಬ ಸನ್ಯಾಸಿ ಅಂತ ಹೇಳಿ ನಾನು ತೋರ್ಪಡಿಸಿಕೊಳ್ತಾ ಇದ್ದೇನೆ, ಆದ್ರೆ ಮನಸ್ಸಲ್ಲಿ ಏನ್ ಮಾಡ್ತಾ ಇದ್ದೇನೆ, ಆ ವಿಷಯಗಳ ಕುರಿತಾಗಿ ಚಿಂತೆ ಮಾಡ್ತಾ ಇದ್ದೇನೆ, ಅವುಗಳ ಕುರಿತಾಗಿ ಯೋಚನೆ ಮಾಡ್ತಾ ಇದ್ದೇನೆ, ಅಂತಹ ವ್ಯಕ್ತಿಗಳನ್ನು ನಾವು ಮಿಥ್ಯಾಚಾರಿ ಅಂತ ಕರಿತೇವೆ. ಈಗ ಒಬ್ಬ ವ್ಯಕ್ತಿ ಉಪವಾಸ ಮಾಡ್ಲಿಕ್ಕೆ ಅಂತ ಹೇಳಿ ಅವನು ನದಿಯಲ್ಲಿ ಸ್ನಾನ ಮಾಡ್ಲಿಕ್ಕೆ ಹೋಗ್ತಾನೆ ಉಪವಾಸದ ದಿವಸ. ಹಾಗೆ ಆ ನದಿಯಲ್ಲಿ ಆತನು ಮುಳುಗಿರುವಾಗ ಆ ನದಿಯ ನೀರನ್ನ ಅವನು ಕುಡಿತಾನೆ, ಹೊರಗಿನವರಿಗೆ ಯಾರಿಗೂ ಗೊತ್ತಾಗುದಿಲ್ಲ, ಯಾಕಂದ್ರೆ ಅವನು ನದಿಯಲ್ಲಿ ಸ್ನಾನ ಮಾಡ್ತಾ ಇದ್ದಾನೆ ಅಂತೇಳಿ ಜನ ತಿಳ್ಕೊಳ್ತಾರೆ, ಆದ್ರೆ ಅವನ ಹೊಟ್ಟೆ ತುಂಬಾ ನೀರು ಕುಡ್ದಿದ್ದಾನೆ. ಅದನ್ನ ನಿಜವಾದಂತಹ ಉಪವಾಸ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ವ್ಯಕ್ತಿ ಇಂದ್ರಿಯ ವಿಷಯಗಳನ್ನ ಭೋಗಿಸ್ಲಿಕ್ಕೆ ಸರಿಯಾದಂತಹ ಒಂದು ಅವಕಾಶ ದೊರೆತಾಗ ಅವುಗಳಲ್ಲಿ ತನ್ನನ್ನು ತೊಡಗಿಸಿಕೊಳ್ಳುವಂತಹದ್ದು, ಅಥವಾ ಬಾಹ್ಯ ಪ್ರಪಂಚಕ್ಕೆ ತೋರ್ಪಡಿಕೆಗೆ ಮಾತ್ರ ಅವನು ಸನ್ಯಾಸವನ್ನ ಮಾಡುವಂತಹದ್ದು ಅಥವಾ ಅವನು ಅನುಕರಣೆ ಮಾಡುವಂತಹದ್ದು,
ಇಂತಹ ಜನರನ್ನ ಮಿಥ್ಯಾಚಾರಿ ಅಂತ ಹೇಳ್ತಾರೆ. ಅದಕ್ಕೆ ಭಗವಂತ ಹೇಳೋದು, ಅರ್ಜುನ ನೀನು ಒಬ್ಬ ಮಿಥ್ಯಾಚಾರಿ ಆಗ್ಬೇಡ, ನೀನು ಕೇವಲ ಜನರಿಗೋಸ್ಕರ ಸನ್ಯಾಸವನ್ನ ತೆಗೆದುಕೊಂಡು ನಾನು ಯುದ್ಧವನ್ನ ಮಾಡೋದಿಲ್ಲ ಅಂತ ಹೇಳಿ ಹೋಗಿಬಿಟ್ಟು ನಂತರ ನೀನು ಮತ್ತೆ ಇಂತಹ ಕೆಲಸಗಳಲ್ಲೇ ತೊಡಗಿಕೊಳ್ಳುವುದು ಇದು ಸರಿಯಲ್ಲ. ಯಾಕಂದ್ರೆ ನಿನ್ನ ಒಂದು ಗುಣ ಏನಿದೆ ಕ್ಷತ್ರಿಯನ ಗುಣ, ಅದು ಯಾವತ್ತೂ ನಾಶ ಆಗುವುದಿಲ್ಲ, ಅದನ್ನು ನೀನು ಯಾವಾಗಲೂ ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು. ಯಸ್ತ್ವೇಂದ್ರಿಯಾಣಿ ಮನಸ ನಿಯಮ್ಯಾರಭತೆ ಅರ್ಜುನ ಕರ್ಮೇಂದ್ರಿಯೈ ಕರ್ಮಯೋಗಂ ಅಸಕ್ತ ಸವಿಶಿಷ್ಯತೆ. ಇದಕ್ಕೆ ಪ್ರತಿಯಾಗಿ ಪ್ರಾಮಾಣಿಕನಾದ ಮನುಷ್ಯನು ಕ್ರಿಯಾಶಾಲಿಗಳಾದ ಇಂದ್ರಿಯಗಳನ್ನು ಮನಸ್ಸಿನಿಂದ ನಿಗ್ರಹಿಸಲು ಪ್ರಯತ್ನಿಸಿ ಕೃಷ್ಣ ಪ್ರಜ್ಞೆಯಲ್ಲಿ ಕರ್ಮಯೋಗವನ್ನು ಅನಾಸಕ್ತನಾಗಿ ಪ್ರಾರಂಭಿಸಿದರೆ ಅವನು ಎಷ್ಟೋ ಉತ್ತಮನು. ಏಳನೇ ಶ್ಲೋಕದಲ್ಲಿ ಎಂತ ಏನು ಹೇಳ್ತಾ ಇದ್ದಾರೆ ಅಂದ್ರೆ, ಇನ್ನೊಬ್ಬ ವ್ಯಕ್ತಿ ಇದ್ದಾನೆ. ಈಗ ಒಂದು ಒಬ್ಬ ವ್ಯಕ್ತಿಯನ್ನ ನಾವು ನೋಡಿದ್ದೇವೆ, ಅವನೇನು ಮಾಡ್ತಾ ಇದ್ದಾನೆ, ಸನ್ಯಾಸವನ್ನ ಸ್ವೀಕಾರ ಮಾಡಿ ಅಥವಾ ಕರ್ಮ ತ್ಯಾಗ ಮಾಡಿ ಮನಸ್ಸಿನಲ್ಲಿ ಅದರ ವಿಷಯವಾಗಿಯೇ ಯೋಚನೆ ಮಾಡ್ತಾ ಇರುವಂತಹದ್ದು, ಇದು ತಪ್ಪು ಅಂತ ಹೇಳಿದ್ದಾರೆ. ಇನ್ನೊಬ್ಬ ವ್ಯಕ್ತಿ ಏನು ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ, ತನ್ನ ಒಂದು ಇತಿಮಿತಿಗಳನ್ನ ಅರಿತು ಪ್ರಾಮಾಣಿಕವಾಗಿ ತನಗೆ ಏನು ಸಾಧ್ಯ ಇದೆಯೋ ಅಷ್ಟರ ಮಟ್ಟಿಗೆ ಭಕ್ತಿಯನ್ನ ಮಾಡಿಕೊಂಡು ಅದರಲ್ಲಿ ನಿಧಾನಕ್ಕೆ ಪ್ರಗತಿಯನ್ನ ಸಾಧಿಸುವಂತಹದ್ದು, ಅಂತಹ ವ್ಯಕ್ತಿಯನ್ನ ಪ್ರಾಮಾಣಿಕ ವ್ಯಕ್ತಿ ಅಂತ ಕರೀತೇವೆ. ಅವನು ಇಂದ್ರಿಯಗಳನ್ನು ನಿಗ್ರಹಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾನೆ, ಭಕ್ತಿಯೋಗವನ್ನು ಮಾಡಲಿಕ್ಕೆ ಪ್ರಯತ್ನಿಸ್ತಾ ಇದ್ದಾನೆ. ಆತನು ನಾವು ಈಗ ಹೇಳುವಂತೆ ಒಂದು ಸುತ್ತು ಜಪ ಮಾಡ್ತಾರೆ, ಎರಡು ಸುತ್ತು ಜಪ ಮಾಡ್ತಾರೆ, ಅಥವಾ ಐದು ಸುತ್ತು, ಹತ್ತು ಸುತ್ತು, ಈ ರೀತಿಯಾಗಿ ನಿಧಾನಕ್ಕೆ ಅವರು ಭಕ್ತಿಯಲ್ಲಿ ಮೇಲೆ ಬರಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಅಂತಹವರು ಎಷ್ಟೋ ಮೇಲು. ಈ ಸನ್ಯಾಸವನ್ನ ತೆಗೆದುಕೊಂಡು ವಿಷಯ ವಸ್ತುಗಳಲ್ಲಿ ತೊಡಗಿರುವಂತಹ ಮಿಥ್ಯಾಚಾರಿಗಳಿಗಿಂತ ಈ ರೀತಿಯಾಗಿ ಪ್ರಾಮಾಣಿಕವಾದಂತಹ ಪ್ರಯತ್ನವನ್ನ ಮಾಡುವಂತಹ ಜನರು ಅವರು ಬಹಳಷ್ಟು ಉತ್ತಮ ಜನರು ಅಂತ ಹೇಳಿ ಭಗವಂತ ಇಲ್ಲಿ ಬಹಳ ಸ್ಪಷ್ಟವಾಗಿ ಆ ಎರಡು ವರ್ಗದ ಜನರನ್ನ ಪ್ರತ್ಯೇಕಿಸ್ತಾ ಇದ್ದಾನೆ. ಅದರಿಂದ ಇಲ್ಲಿ ಭಗವಂತ ಹೇಳುವಂತಹದ್ದು, ನಿಯತಂ ಕುರು ಕರ್ಮತ್ವಂ ಕರ್ಮ ಜಾಯೋಹ್ಯ ಕರ್ಮಣಃ ಶರೀರ ಯಾತ್ರಾಪಿ ಚತೆ ನಾ ಪ್ರಸಿದ್ಧೇತ್ ಅಕರ್ಮಣಃ. ನಿನ್ನ ನಿಯಮಿತ ಕರ್ಮವನ್ನು ಮಾಡು, ಏಕೆಂದರೆ ಹಾಗೆ ಮಾಡುವುದು ಕರ್ಮವನ್ನು ಮಾಡದೇ ಇರುವುದಕ್ಕಿಂತ ಉತ್ತಮ. ಕರ್ಮವನ್ನು ಮಾಡದೆ ದೇಹವನ್ನು ಉಳಿಸಿಕೊಳ್ಳುವುದು ಸಾಧ್ಯವಿಲ್ಲ. ಅದರಿಂದ ಅರ್ಜುನ, ನೀನು ಒಬ್ಬ ಕ್ಷತ್ರಿಯ, ನಿನ್ನ ನಿಯಮಿತ ಕರ್ತವ್ಯ ಯುದ್ಧ ಮಾಡುವುದು. ಅದೇ ಒಬ್ಬ ವ್ಯಕ್ತಿ ಅವನು ವಿದ್ಯಾರ್ಥಿ ಆಗಿದರೆ ಅವನು ಓದುವಂತಹದ್ದು ಅವನ ಕರ್ತವ್ಯವಾಗಿರ್ತದೆ, ಒಬ್ಬ ಶಿಕ್ಷಕನಾಗಿದ್ರೆ ಪಾಠ ಮಾಡುವುದು ಅವನ ಕರ್ತವ್ಯವಾಗಿರ್ತದೆ, ಒಬ್ಬ ವೈದ್ಯ ಆತನು ಶುಶ್ರೂಷೆಯನ್ನು ಮಾಡುವಂಥದ್ದು ಅವನ ಕರ್ತವ್ಯ. ಇಂತಹ ನಿಯಮಿತ ಕರ್ತವ್ಯವನ್ನ ಮಾಡು. ನಾನು ಭಗವದ್ಗೀತೆ ಓದಿದ್ದೇನೆ, ನಾನು ನಾಳೆಯಿಂದ ಕೆಲಸಕ್ಕೆ ಹೋಗುವುದಿಲ್ಲ, ಈ ರೀತಿಯಾಗಿ ಹೇಳುವುದು ತಪ್ಪು. ಏಕೆಂದರೆ ಹಾಗೆ ಮಾಡುವುದು ಕರ್ಮವನ್ನು ಮಾಡದೇ ಇರುವುದಕ್ಕಿಂತ ಉತ್ತಮ. ಕರ್ಮವನ್ನು ಬಿಟ್ಟು ಬಿಡುವುದಕ್ಕಿಂತ ಕರ್ಮವನ್ನ ಮಾಡುವುದೇ ಉತ್ತಮ. ಯಾಕಂದ್ರೆ ನಾನು ಕರ್ಮವನ್ನ ಮಾಡದೇ ಇದ್ರೆ ಶರೀರವನ್ನ ಹೇಗೆ ನೋಡಿಕೊಳ್ಳುವಂಥದ್ದು, ನನಗೆ ಸಂಬಳ ಯಾರು ಕೊಡ್ತಾರೆ, ಅಥವಾ ನನ್ನ ಹೊಟ್ಟೆಪಾಡನ್ನು ಯಾರು ನೋಡಿಕೊಳ್ತಾರೆ. ಅದರಿಂದ ನಮ್ಮನ್ನು ನಾವು ಅಪಾಯಕ್ಕೆ ಸಿಲುಕಿಸಿಕೊಳ್ಳಬಾರದು ಈ ಆಧ್ಯಾತ್ಮದ ಒಂದು ಹೆಸರಿನಲ್ಲಿ. ಹಾಗಾದ್ರೆ ಇದಕ್ಕೆ ಪರಿಹಾರ ಏನು? ನಾನು ಬಾಹ್ಯ ಪ್ರಪಂಚದ ಜೊತೆಗೆ ಹೆಚ್ಚಿನ ಸಂಪರ್ಕವನ್ನು ಹೊಂದಿದ್ರೆ ಆಧ್ಯಾತ್ಮದಲ್ಲಿ ನನಗೆ ಪ್ರಗತಿ ಹೊಂದಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ನಾನು ಸಂಪೂರ್ಣವಾಗಿ ಆಧ್ಯಾತ್ಮದಲ್ಲಿ ತೊಡಗಿಕೊಂಡ್ರೆ ನನಗೂ ಅದರಿಂದ ಕೆಟ್ಟದ್ದಾಗ್ತದೆ, ಅಥವಾ ನನ್ನ ಒಂದು ಹೊಟ್ಟೆಪಾಡಿಗೂ ಕಷ್ಟ ಆಗ್ತದೆ, ನನ್ನನ್ನು ನಂಬಿರುವವರಿಗೂ ಕೂಡ ಅದು ಕಷ್ಟವಾಗ್ತದೆ. ಹಾಗಾದ್ರೆ ಇದಕ್ಕೆ ಪರಿಹಾರ ಏನು, ಈ ಸಮಸ್ಯೆಗೆ ಪರಿಹಾರ ಏನು, ನಾವು ನಿಜವಾಗಿ ಭಕ್ತಿಯನ್ನ ಮಾಡಬೇಕಾದಂತಹ ದಾರಿ ಯಾವುದು ಅಂತ ಕೇಳುವುದಾದ್ರೆ ಇಲ್ಲಿ ಭಗವಂತ ಹೇಳ್ತಾನೆ 9ನೇ ಶ್ಲೋಕದಲ್ಲಿ. ಇದು ನಿಷ್ಕಾಮಕರ್ಮ ಯೋಗದ ಬಗ್ಗೆ ಹೇಳುವಂತಹದ್ದು. ಹೇಗೆ ನಿಷ್ಕಾಮಕರ್ಮ ಯೋಗ ಕರ್ಮ ತ್ಯಾಗಕ್ಕಿಂತ ಶ್ರೇಷ್ಠ ಅಂತ ಹೇಳಿ, ಯಜ್ಞಾರ್ಥಾತ್ ಕರ್ಮಣೋನ್ಯತ್ರ ಲೋಕೋಯಂ ಕರ್ಮ ಬಂಧನ ತದರ್ಥಂ ಕರ್ಮ ಕೌಂತೇಯ ಮುಕ್ತ ಸಂಘ ಸಮಾಚಾರ. ವಿಷ್ಣುವಿಗಾಗಿ ಮಾಡಿದ ತ್ಯಾಗವೆಂದು ಕರ್ಮವನ್ನ ಮಾಡಬೇಕು.
ಇಲ್ಲವಾದರೆ ಕರ್ಮವು ಇಹ ಬಂಧನವನ್ನು ಸೃಷ್ಟಿ ಮಾಡುತ್ತದೆ. ಆದುದರಿಂದ ಕೌಂತೆಯ, ಭಗವಂತನ ತೃಪ್ತಿಗಾಗಿ ನಿನ್ನ ನಿಯತ ಕರ್ತವ್ಯಗಳನ್ನು ಮಾಡು. ಆ ರೀತಿಯಲ್ಲಿ ನೀನು ಬಂಧನದಿಂದ ಸದಾ ಮುಕ್ತನಾಗಿರುತ್ತೀಯೇ. ಇಲ್ಲಿ ಭಗವಂತ ಏನು ಹೇಳ್ತಾ ಇದ್ದಾನೆ, ಭಗವಂತನಿಗಾಗಿ ಅಥವಾ ವಿಷ್ಣುವಿಗಾಗಿ ತ್ಯಾಗವನ್ನ ಮಾಡಬೇಕು, ಆ ತ್ಯಾಗವೇ ನಮ್ಮ ಕರ್ತವ್ಯವಾಗಬೇಕು. ಹಿಂದೆ ಹೇಳಿದಂತಹ ಉದಾಹರಣೆ, ಆಹಾರವನ್ನ ನಾವು ಅಡಿಗೆ ಮಾಡಿ ಭಗವಂತನಿಗೆ ನೈವೇದ್ಯ ಮಾಡಿ ಸ್ವೀಕಾರ ಮಾಡಬೇಕು. ಇಲ್ಲಿ ಅಡಿಗೆಯನ್ನೇ ಮಾಡಬಾರದು ಅಂತ ಹೇಳುವುದಿಲ್ಲ, ಅಡಿಗೆಯನ್ನೇ ಮಾಡುವುದೇ ತಪ್ಪು ಅಂತೇಳಿ ಇಲ್ಲಿ ಹೇಳುವುದಿಲ್ಲ. ಬದಲಾಗಿ ಅದನ್ನು ಯಾವ ರೀತಿಯಾಗಿ ತಯಾರಿಸಬೇಕು, ಯಾವ ರೀತಿಯಾಗಿ ಸ್ವೀಕರಿಸಬೇಕು ಅನ್ನುವುದನ್ನು ನಾವು ಸ್ವಲ್ಪ ಯೋಚನೆ ಮಾಡಿ ಅದರ ಪ್ರಕಾರವಾಗಿ ನಾವು ಕೆಲಸವನ್ನ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಕರ್ಮ ಖಂಡಿತವಾಗಿಯೂ ಬಂಧನವನ್ನ ಸೃಷ್ಟಿ ಮಾಡ್ತದೆ. ಈ ಕರ್ಮಕ್ಕೆ ಒಂದು ಫಲ ಅಂತ ಹೇಳಿ ಇದೆ, ಕೆಲಸ ಮಾಡುವುದಕ್ಕೆ ಒಂದು ಫಲ ಅಂತ ಹೇಳಿ. ಇಲ್ಲ, ಫಲ ಇಲ್ದಿದ್ರೆ ಯಾರು ಕೆಲಸವನ್ನ ಮಾಡುವುದಿಲ್ಲ. ಆ ಫಲ ಯಾವಾಗ ಬರ್ತದೋ ಅದರ ಮೇಲೆ ನಮಗೆ ಒಂದು ಒಂದು ಕಾಮನೆ ಅಥವಾ ಆ ಫಲದ ಬಗ್ಗೆ ನನಗೆ ಒಂದು ಇಷ್ಟ ಇರ್ತದೆ ಅಥವಾ ಅದು ನನಗೆ ಬೇಕು ಅಂತ ಹೇಳಿ ಆ ಒಂದು ಬಂಧನ ಇರ್ತದೆ. ಆ ಒಂದು ಫಲವನ್ನ ನಾವು ಭಗವಂತನಿಗೆ ಅರ್ಪಿಸಬೇಕು. ಭಗವಂತನಿಗೆ ಅರ್ಪಿಸುವುದು ಅಂತ ಹೇಳಿದ್ರೆ ನಾನು ಎಲ್ಲವನ್ನು ಕಳೆದುಕೊಳ್ಳುದು ಅಂತ ಹೇಳಿ ಯಾರು ತಿಳ್ಕೊಳ್ಬಾರದು. ಭಗವಂತನಿಗೆ ಅರ್ಪಿಸಿದಾಗ ಭಗವಂತ ನಮಗೆ ಪ್ರಸಾದವನ್ನ ಕೊಡ್ತಾನೆ. ನಾವು ಭಗವಂತನಿಗೆ ನೈವೇದ್ಯವನ್ನ ಮಾಡಿದಾಗ ಭಗವಂತ ಅದೇ ಒಂದು ಆಹಾರವನ್ನ ನಮಗೆ ಪ್ರಸಾದ ರೂಪದಲ್ಲಿ ಕೊಡ್ತಾನೆ. ಯಾಕಂದ್ರೆ ಭಗವಂತ ಪೂರ್ಣ. ಈಶೋಪನಿಷತ್ತಿನಲ್ಲಿ ಹೇಳಿದಂತೆ, ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಚತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವ ಅವಶಿಷ್ಯತೆ. ಭಗವಂತ ಸಂಪೂರ್ಣ. ಅವನು ನಾವು ಕೊಟ್ಟಂತಹ ಆಹಾರ ಏನಿದೆ ಅದನ್ನ ಅವನು ಸ್ವೀಕಾರ ಮಾಡ್ತಾನೆ. ಯಾವ ರೀತಿಯಾಗಿ, ನಾವು ನಮ್ಮ ರೀತಿಯಾಗಿ ಅಲ್ಲ. ನಾವು ಹೇಗೆ ಆಹಾರವನ್ನು ತೆಗೆದುಕೊಳ್ಳೋದು, ನಾವು ಕೈಯ ತೊಳೆದು ಕೈಯಲ್ಲಿ ತೆಗೆದುಕೊಂಡು ಬಾಯಿಗಿಟ್ರೆ ಅದು ನಮಗೆ ಸ್ವೀಕಾರ ಮಾಡುವಂತಹ ಒಂದು ಪದ್ಧತಿ. ಅದು ಯಾವ ಪ್ರಾಣಿಗಳು ಕೂಡ ಅಷ್ಟೇ, ಬಾಯಿ ಮೂಲಕ ಅವರು ಆಹಾರವನ್ನು ಸ್ವೀಕಾರ ಮಾಡುವಂಥದ್ದು. ಆದರೆ ಭಗವಂತನಿಗೆ ನಮ್ಮ ರೀತಿಯಲ್ಲಿ ಇತಿ ಮಿತಿಗಳು ಇಲ್ಲ. ಬ್ರಹ್ಮ ಸಂಹಿತೆಯಲ್ಲಿ ಹೇಳಿದಾಗೆ, ಅಂಗಾನಿಯಸ್ಯ ಸಕಲೇಂದ್ರಿಯ ವೃತ್ತಿಮಂತಿ ಪಶ್ಯಂತಿ ಪಾಂತಿ ಕಲಯಂತಿ ಚಿರಂಜಗಂತಿ. ಈ ರೀತಿಯಾಗಿ ಆ ಒಂದು ಅಂಗಾನಿಯಸ್ಯ ಸಕಲೇಂದ್ರಿಯ ವೃತ್ತಿಮಂತಿ, ಯಾರ ಅಂಗಗಳು ಪ್ರತಿಯೊಂದು ಅಂಗಗಳು ಬೇರೆ ಎಲ್ಲ ಅಂಗಗಳ ಕೆಲಸವನ್ನ ಮಾಡ್ತಾರೋ ಅಂತಹ ಗೋವಿಂದ ಮಾದಿ ಪುರುಷಂ ತಮಹಂ ಭಜಾಮಿ, ಅಂತಹ ಗೋವಿಂದನಿಗೆ ನಾನು ನಮಸ್ಕಾರ ಮಾಡ್ತೇನೆ ಅಂತ ಹೇಳಿ ಹೇಳ್ತಾರೆ. ಅಂದ್ರೆ ಭಗವಂತ ಕಣ್ಣಿನ ಮೂಲಕ ಆಹಾರವನ್ನ ಸ್ವೀಕಾರ ಮಾಡಬಹುದು. ಕೇವಲ ನಾವು ಇಟ್ಟಂತಹ ಆಹಾರವನ್ನ ದೃಷ್ಟಿಸುವ ಮೂಲಕ ಅದನ್ನ ಆತನು ಸ್ವೀಕಾರ ಮಾಡ್ತಾನೆ. ಮತ್ತು ಭಗವಂತ ಪೂರ್ಣನಾಗಿರುವುದರಿಂದ ಅದನ್ನ ಅವನು ಶೂನ್ಯ ಮಾಡುವುದಿಲ್ಲ ಅಥವಾ ಅದನ್ನೆಲ್ಲ ಖಾಲಿ ಮಾಡಿ ಬಿಡುವುದಿಲ್ಲ. ಅದನ್ನ ಸ್ವೀಕಾರ ಮಾಡ್ತಾನೆ ಮತ್ತು ಅದನ್ನ ಅದೇ ರೀತಿಯಾಗಿ ಪೂರ್ತಿಯಾಗಿ ನಮಗೆ ಹಿಂದಕ್ಕೆ ಕೊಡ್ತಾನೆ. ಅದು ಭಗವಂತನ ಪ್ರಸಾದ. ಇದು ನಮಗೆ ಆಚಾರ್ಯರು ತಿಳಿಸಿಕೊಟ್ಟಿರುವಂತಹ ರೀತಿ, ಹೇಗೆ ನಾವು ಈ ಒಂದು ಕರ್ಮವನ್ನ ಮಾಡಬೇಕು. ಕರ್ಮವನ್ನ ಮಾಡಿದ್ರೂ ಕೂಡ ಕರ್ಮದಲ್ಲಿ ನಾವು ಸಿಲುಕಿಕೊಳ್ಳುವುದಿಲ್ಲ. ಇಂತಹ ಒಂದು ಅದ್ಭುತವಾದಂತಹ ದಾರಿಯನ್ನ ಭಗವಂತ ನಮಗೆ ತಿಳಿಸಿಕೊಡ್ತಾ ಇದ್ದಾನೆ. ಹೇಗೆ ಅಂದ್ರೆ, ನಾನು ಮಾಡಬೇಕಾದ ಕೆಲಸವನ್ನು ಮಾಡ್ತೇನೆ, ನನಗೆ ಅದರಲ್ಲಿ ಬಂಧನವೂ ಕೂಡ ಉಂಟಾಗುವುದಿಲ್ಲ. ಇದು ಬಹಳ ಒಂದು ಉತ್ತಮವಾದಂತಹ ವಿಚಾರ ನಾವು ಭಗವಂತನಿಂದ ಪಡಿತಾ ಇರುವಂತಹದ್ದು. ಇದನ್ನ ಮಾಡುವುದರಿಂದ ನಮಗೆ ಭೌತಿಕವಾದಂತಹ ಯಾವ ಬಂಧನವೂ ಉಂಟಾಗುವುದಿಲ್ಲ. ಹೇಗೆ ಅಂತ ಹೇಳಿದ್ರೆ, ನಾವು ಈಗ ಕೆಲಸವನ್ನ ಮಾಡ್ತೇವೆ, ಆ ಕೆಲಸದಲ್ಲಿ ನಮಗೆ ಸಂಬಳ ಅಂತ ಹೇಳಿ ಬರ್ತದೆ. ಆ ಒಂದು ಸಿಕ್ಕಿದಂತಹ ಸಂಬಳ ಏನಿದೆ, ನಾವು ಅದನ್ನ ಭಗವಂತನ ಸೇವೆಯಲ್ಲಿ ತೊಡಗಿಸಬೇಕು. ಯಾವ ರೀತಿಯಾಗಿ ಭಗವಂತನ ಸೇವೆಯಲ್ಲಿ ತೊಡಗಿಸುವಂತಹದ್ದು, ಈಗ ಒಂದು ಆಹಾರವನ್ನ ನೈವೇದ್ಯ ಮಾಡುವುದು ಅದು ಎಲ್ಲರೂ ಕೂಡ ಮಾಡಲೇಬೇಕಾದಂತಹದ್ದು. ಅದನ್ನ ಮಾಡುವುದರಿಂದ ನಮ್ಮ ಎಲ್ಲರ ಶುದ್ಧಿ ಆಗ್ತದೆ. ಇನ್ನು ನಾವು ಹೊರಗಡೆ ಹೋಗುವಂತಹದ್ದು ಅಥವಾ ನಾವು ಶನಿವಾರ ಭಾನುವಾರ ಬೇರೆ ಬೇರೆ ಪೇಟೆಗಳಿಗೆ ಹೋಗುವಂಥದ್ದು ಅಥವಾ ಸಿನಿಮಾಗಳಿಗೆಲ್ಲ ಹೋಗುವಂತಹ ಎಲ್ಲ ಅಭ್ಯಾಸಗಳು ಇರಬಹುದು. ಯಾಕಂದ್ರೆ ವಾರ ಇಡೀ ನಾವು ಕೆಲಸ ಮಾಡಿ ವಾರದ ಅಂತ್ಯದಲ್ಲಿ ಸ್ವಲ್ಪ ಆದ್ರೂ ಕೂಡ ಸ್ವಲ್ಪ ಮನಸ್ಸಿಗೆ ನೆಮ್ಮದಿ ಸಿಗ್ಲಿ ಅಂತ ಹೇಳಿ ಹೊರಗಡೆ ಹೋಗ್ತೇವೆ. ಆ ರೀತಿಯಾಗಿ ಹೋಗುವಾಗ ಸಿನಿಮಾಗಳಿಗೆ ಹೋಗುವುದಕ್ಕಿಂತ ಅಥವಾ ಬೇರೆ ವಿಚಾರಗಳಿಗೆ ಹೋಗುವುದಕ್ಕಿಂತ ದೇವಸ್ಥಾನಗಳಿಗೆ ಹೋಗಬಹುದು. ಅಲ್ಲಿ ಭಗವಂತನ ದರ್ಶನವನ್ನ ಪಡೆಯಬಹುದು, ಭಕ್ತರ ಒಂದು ಸಂಘವನ್ನ ಪಡೆಯಬಹುದು. ಮತ್ತೆ ಯಾವ್ದಾವುದೋ ವಿಚಾರಗಳಿಗಾಗಿ ಹಣವನ್ನ ಖರ್ಚು ಮಾಡೋದ್ರ ಬದಲು
ಭಗವಂತನ ಪುಸ್ತಕಗಳನ್ನ ಖರೀದಿ ಮಾಡಿ ಅವುಗಳನ್ನ ಓದುವಂತಹದ್ದು ಅವುಗಳನ್ನ ಅಧ್ಯಯನ ಮಾಡುವಂತಹದ್ದು ಸಮಯವನ್ನ ಕಳೆಯಲಿಕ್ಕೋಸ್ಕರ ಭಕ್ತಿಗೆ ಪೂರಕವಾದಂತಹ ವಿಚಾರಗಳನ್ನ ತೆಗೆದುಕೊಳ್ಳುವಂತಹದ್ದು ಹೀಗೆ ಅನೇಕ ರೀತಿಗಳಲ್ಲಿ ನಾವು ನಮ್ಮ ಜೀವನವನ್ನ ಭಕ್ತಿಮಯ ಮಾಡಲಿಕ್ಕೆ ಸಾಧ್ಯ ಇದೆ ನಮ್ಮ ಸನಾತನ ಸಂಸ್ಕೃತಿಯ ಒಂದು ಮಹಿಮೆ ಇದು ಅಥವಾ ಒಂದು ವೈವಿಧ್ಯತೆ ಇದು ಏನಂತ ಹೇಳಿದ್ರೆ ನೀವು ಯಾವುದೇ ಕೆಲಸ ಮಾಡಿ ನೀವು ಯಾವ ರೀತಿಯಲ್ಲಿ ಜೀವನವನ್ನ ಸಾಗಿಸ್ಲಿಕ್ಕೆ ಇಷ್ಟಪಡಿ ಅದೆಲ್ಲವನ್ನು ಕೂಡ ಭಗವಂತನ ಸೇವೆಯಲ್ಲಿ ತೊಡಗಿಸ್ಲಿಕ್ಕೆ ಸಾಧ್ಯ ನಮ್ಮ ಜೀವನವೇ ಒಂದು ಭಕ್ತಿಮಯವಾದಂತಹ ಜೀವನವಾಗ್ತದೆ ನಮ್ಮ ಜೀವನದಲ್ಲಿ ಒಂದೇ ಒಂದು ಪಾಪವೂ ಕೂಡ ಘಟಿಸದಂತೆ ನಾವು ಜೀವನವನ್ನ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅದರಿಂದ ಇಲ್ಲಿ ಭಗವಂತ ಹೇಳೋದು ಭಗವಂತನ ತೃಪ್ತಿಗಾಗಿ ನಿನ್ನ ಕರ್ತವ್ಯಗಳನ್ನು ಮಾಡು ಅಂದ್ರೆ ಅರ್ಜುನನಿಗೆ ಭಗವಂತ ಹೇಳೋದು ಈ ಯುದ್ಧವನ್ನ ನೀನು ನಿನಗೋಸ್ಕರ ಮಾಡಬೇಡ ಈ ಯುದ್ಧದಲ್ಲಿ ನಿನಗೆ ಏನು ಪ್ರತಿಫಲ ಸಿಗ್ತದೆ ಅಂತ ಹೇಳಿ ಯೋಚನೆ ಮಾಡಬೇಡ ಇದನ್ನ ನಾನು ಹೇಳುವಂತಹ ಕಾರಣಕ್ಕಾಗಿ ನೀನು ಯುದ್ಧವನ್ನ ಮಾಡು ನಾನು ಯಾಕೆ ಯುದ್ಧವನ್ನ ಮಾಡ್ತಾ ಇದ್ದೇನೆ ನಾನು ಭಗವಂತ ಹೇಳಿದ್ದಾನೆ ಅದಕ್ಕೋಸ್ಕರ ಯುದ್ಧವನ್ನ ಮಾಡ್ತಾ ಇದ್ದೇನೆ ಪ್ರಭುಪಾದರ ಹತ್ರ ಒಬ್ರು ಕೇಳಿದ್ರು ನೀವು ಅಮೆರಿಕಕ್ಕೆ ಯಾಕೆ ಬಂದ್ರಿ ನನಗೆ ನನ್ನ ಗುರುಗಳು ಆದೇಶ ಮಾಡಿಕೊಟ್ಟಿದ್ದಾರೆ ಅದಕ್ಕೋಸ್ಕರ ನಾನು ಇಲ್ಲಿಗೆ ಬಂದಿದ್ದೇನೆ ಇದು ಸರಿಯಾದಂತಹ ದಾರಿ ಕೆಲಸವನ್ನ ಮಾಡಲಿಕ್ಕೆ ನಾನು ನನಗೆ ಇಷ್ಟ ಇತ್ತು ಅದಕ್ಕೆ ಬಂದಿದ್ದೇನೆ ಅಂತ ಹೇಳಿ ಅವರು ಹೇಳುವುದಿಲ್ಲ ಹಾಗೆ ಭಗವಂತ ಏನು ಹೇಳಿದ್ದಾನೆ ಶಾಸ್ತ್ರಗಳಲ್ಲಿ ಅದನ್ನ ನಾವು ಗುರುಗಳ ಮೂಲಕ ಏನು ತಿಳಿದುಕೊಂಡಿದ್ದೇವೆ ಅದನ್ನ ನಾವು ಅನುಷ್ಠಾನ ಮಾಡಬೇಕು ಆ ರೀತಿಯಾಗಿ ಜೀವನವನ್ನ ಸಾಗಿಸಬೇಕು ಆಗ ಹೇಗೆ ಅಂತ ಹೇಳಿದ್ರೆ ಜೀವನ್ಮುಕ್ತ ಸೌಚ್ಛತೆ ಆ ಒಂದು ತಾವರೆಯ ಎಲೆ ಹೇಗೆ ನೀರಿನಲ್ಲಿ ಇದ್ರೂ ಕೂಡ ಅದರಿಂದ ಸ್ವಲ್ಪವೂ ಕೂಡ ಅದು ಒಡ್ಡೇ ಆಗುವುದಿಲ್ಲ ಅದು ಪ್ರತ್ಯೇಕವಾಗಿಯೇ ಇರ್ತದೆ ಹಾಗೆ ನಾವು ಈ ಸಂಸಾರದಲ್ಲಿ ಇದ್ರೂ ಕೂಡ ನಮಗೆ ಆ ಸಂಸಾರ ಯಾವುದೇ ಒಂದು ತಾಪವನ್ನ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಸಂಸಾರದಲ್ಲಿ ತಾಪತ್ರಯಗಳು ಬರ್ತವೆ ಆದಿ ಭೌತಿಕ ಆಧ್ಯಾತ್ಮಿಕ ಆದಿ ದೈವಿಕ ಅನ್ನುವಂತಹ ತಾಪತ್ರಯಗಳು ಇವುಗಳ ಬಗ್ಗೆ ನಿಮಗೆ ಈಗಾಗಲೇ ಗೊತ್ತಿದೆ ಈ ಮೂರು ತಾಪಗಳಿಂದ ನಾವು ತಪ್ಪಿಸಿಕೊಳ್ಳಿಕ್ಕೆ ಸಾಧ್ಯ ಮತ್ತು ಎಲ್ಲಾ ಸಮಸ್ಯೆಗಳು ನಮಗೆ ಜೀವನದಲ್ಲಿ ಏನೆಲ್ಲ ಬರ್ತದೋ ಇವುಗಳೆಲ್ಲವನ್ನು ಕೂಡ ನಾವು ಭಕ್ತಿಯಿಂದ ಆ ಸಮಸ್ಯೆಗಳನ್ನು ಎದುರಿಸಲಿಕ್ಕೆ ಸಾಧ್ಯ ಭಕ್ತಿಯನ್ನ ಮಾಡಿದಾಗ ಸಮಸ್ಯೆಗಳೆಲ್ಲ ಸೊನ್ನೆ ಆಗುವುದಿಲ್ಲ ಎಲ್ಲ ಸಮಸ್ಯೆಗಳು ಹೊರಟು ಹೋಗ್ತದೆ ಅಂತ ಹೇಳಿ ಹೇಳಲಿಕ್ಕೆ ಸಾಧ್ಯ ಇಲ್ಲ ಆದ್ರೆ ಆ ಸಮಸ್ಯೆಗಳನ್ನು ಎದುರಿಸಲಿಕ್ಕೆ ನಮಗೆ ಬೇಕಾದಷ್ಟು ಶಕ್ತಿ ಮತ್ತು ಆ ತಿಳುವಳಿಕೆ ನಮಗೆ ದೊರೆಯುತ್ತದೆ ಎಂತಹ ಸಂದರ್ಭದಲ್ಲಿಯೂ ಕೂಡ ನಾವು ವಿಚಲಿತರಾಗುವುದಿಲ್ಲ ಅದೆಲ್ಲವನ್ನು ಕೂಡ ಸರಿಯಾದ ರೀತಿಯಲ್ಲಿ ಎದುರಿಸಲಿಕ್ಕೆ ನಮಗೆ ಸಾಧ್ಯ ಆಗುತ್ತದೆ ಇಲ್ಲಿ ಭಗವಂತ ಅರ್ಜುನನ ಹತ್ರ ಅರ್ಜುನ ನೀನು ರಥದ ಹಿಂದುಗಡೆ ಕುಳಿತುಕೋ ನಾನೇ ಯುದ್ಧವನ್ನ ಮಾಡ್ತೇನೆ ಈ ಯುದ್ಧವನ್ನ ನಾನೇ ಗೆಲ್ತೇನೆ ಅಂತ ಹೇಳಿ ಭಗವಂತ ಹೇಳುವುದಿಲ್ಲ ಭಗವಂತ ಏನ್ ಹೇಳ್ತಾನೆ ಅರ್ಜುನ ನೀನು ಯುದ್ಧವನ್ನ ಮಾಡು ನಿನಗೆ ನಾನು ಸಹಾಯ ಮಾಡ್ತೇನೆ ಹಾಗೆ ಭಗವಂತನು ಕೂಡ ನಮಗೆ ಎಲ್ಲ ಸಹಾಯವನ್ನು ಮಾಡ್ತಾನೆ ಗುರುಗಳ ಮೂಲಕ ಸಹಾಯವನ್ನ ಮಾಡ್ತಾನೆ ಪರಮಾತ್ಮನಾಗಿ ಚೈತ್ಯ ಗುರುವಾಗಿ ನಮ್ಮೊಳಗೆ ಇದ್ದು ಸಹಾಯವನ್ನ ಮಾಡ್ತಾನೆ ಆತ್ಮಸಾಕ್ಷಿಯಾಗಿ ನಾವು ಮಾಡುವಂತಹ ಕೆಲಸ ಕಾರ್ಯಗಳನ್ನ ಅವನು ವೀಕ್ಷಿಸ್ತಾನೆ ಮತ್ತೆ ಅನೇಕ ರೀತಿಯಲ್ಲಿ ಅವನು ಸಹಾಯವನ್ನ ಮಾಡ್ತಾನೆ ಆದ್ರೆ ಕೆಲಸವನ್ನ ನಾವೇ ಮಾಡಬೇಕು ಯಾಕಂದ್ರೆ ಎಲ್ಲವನ್ನು ಕೂಡ ಭಗವಂತನೇ ಮಾಡಿಬಿಟ್ರೆ ಮತ್ತು ನಾವು ಕಲಿಯುವಂಥದ್ದೇನಿದೆ ನಮ್ಮ ಈ ಜನ್ಮಕ್ಕೆ ಒಂದು ಅರ್ಥ ಅನ್ನುವಂಥದ್ದು ಏನಿದೆ ನಾವು ಕೇವಲ ಬೊಂಬೆಗಳಲ್ಲ ನಾವು ಇಲ್ಲಿ ಬಂದಿರುವುದು ಯಾಕೆ ಶುದ್ಧಗೊಳ್ಳಿಕ್ಕೆ ಮತ್ತೆ ಭಗವಂತನ ಧಾಮಕ್ಕೆ ಹೋಗ್ಲಿಕ್ಕೋಸ್ಕರ ಅದರಿಂದ ಅಂತಹ ಬಂಧನದಿಂದ ಹೇಗೆ ಮುಕ್ತನಾಗುವುದು ಅದು ನಾವೇ ಪ್ರಯತ್ನ ಪಟ್ಟು ನಾವು ಅದರಿಂದ ಹೊರಗೆ ಬರಬೇಕು ಅದಕ್ಕಾಗಿ ಸಹಾಯವನ್ನ ನಾವು ಭಗವಂತನಿಂದ ಪಡೆದುಕೊಳ್ಳಬಹುದು ಈ ರೀತಿಯಾಗಿ ಕೆಲಸವನ್ನ ಮಾಡಿದಾಗ ಏನಾಗ್ತದೆ ಅದನ್ನ ಯಜ್ಞ ಅಂತ ಹೇಳಿ ಕರೀತಾರೆ ಭಗವಂತನನ್ನು ಯಜ್ಞ ಪುರುಷ ಅಂತ ಕರೀತಾರೆ ಯಾವುದೇ ಒಂದು ಕಾರ್ಯ ಇರಲಿ ಈಗ ಯಜ್ಞ ಅಂತ ಹೇಳಿದ್ರೆ ಅಗ್ನಿಯನ್ನ ಪ್ರತಿಷ್ಠಾಪನೆ ಮಾಡಿ ಅದಕ್ಕೆ ಹೋಮವನ್ನ ಅಥವಾ ಆಹುತಿಯನ್ನ ಕೊಡುವಂತಹದ್ದು ಅದು ಒಂದು ರೀತಿಯಾದ ಯಜ್ಞ ಅದನ್ನ ದ್ರವ್ಯ ಯಜ್ಞ ಅಂತ ಕರಿತೇವೆ ಅಕ್ಷತೆಯನ್ನ ಹಾಕುವಂತಹದ್ದು ಆದ್ರೆ ಅದು ಮಾತ್ರ ಯಜ್ಞ ಅಲ್ಲ ಯಜ್ಞ ಅಂತ ಹೇಳಿದ್ರೆ ಯಾವುದೇ ವಸ್ತು ಯಾವುದೇ ವಿಷಯ ಇರಬಹುದು ಅದು ಭಗವಂತನಿಗೆ ಪ್ರೀತಿಯಾಗುವಂತಹ ರೀತಿಯಲ್ಲಿ ನಾವು ಅದನ್ನ ಮಾಡುದಿದ್ರೆ ಅದನ್ನ ಯಜ್ಞ ಅಂತ ಕರಿತೇವೆ ನೀವು ಒಂದು ಹೂವನ್ನ ಭಗವಂತನ ಪಾದಕ್ಕೆ ಅರ್ಪಿಸಿದ್ರೆ ಅದು ಒಂದು ರೀತಿಯಾದಂತಹ ಯಜ್ಞ ಭಗವಂತನಿಗೆ ತುಳಸಿಯನ್ನ ಅರ್ಪಣೆ ಮಾಡಿದ್ರೆ ಅದು ಕೂಡ ಒಂದು ಯಜ್ಞ ಸಂಕೀರ್ತನೆಯನ್ನ ಮಾಡಿದ್ರೆ ಆ ಸಂಕೀರ್ತನೆ ಯಜ್ಞ ಜಪವನ್ನ ನಾವು ಪ್ರತಿನಿತ್ಯ ಮಾಡುವಂತಹ ಜಪ ಅದು ಕೂಡ ಜಪಯಜ್ಞ ಈ ರೀತಿ ಪ್ರತಿಯೊಂದು ಕೂಡ ನಾವು ಮಾಡುವಂತಹ ಕಾರ್ಯ ಅದು ಯಜ್ಞವಾಗಿರಬೇಕು ಆ ಯಜ್ಞದಿಂದ ಏನಾಗ್ತದೆ ಆ ಯಜ್ಞ ಶೇಷವನ್ನು ಯಾರು ಭುಂಜಿಸ್ತಾರೋ ಅಥವಾ ಯಾರು ಸೇವಿಸ್ತಾರೋ ಅವರು ಪಾಪಗಳಿಂದ ಮುಕ್ತರಾಗ್ತಾರೆ ಇಲ್ಲ ಅಂತ ಹೇಳಿದ್ರೆ ನೀವು ಸಸ್ಯಾಹಾರವನ್ನ ತೆಗೆದುಕೊಂಡ್ರು ಅದರಲ್ಲಿಯೂ ಕೂಡ ಪಾಪವು ಬರ್ತದೆ ಈಗ ಭಗವಂತ
ಹತ್ತರಿಂದ ಹದಿನಾರನೇ ಶ್ಲೋಕ. ಈಗ ಎರಡು ಭಾಗ ಮುಗಿಯಿತು. ಮೊದಲನೇ ಭಾಗದಲ್ಲಿ ಅರ್ಜುನನ ಪ್ರಶ್ನೆ, ಎರಡನೇ ಭಾಗದಲ್ಲಿ ಮೂರರಿಂದ ಒಂಬತ್ತನೇ ಶ್ಲೋಕದವರೆಗೆ ಈ ನಿಷ್ಕಾಮ ಕರ್ಮಯೋಗವನ್ನು ಯಾವ ರೀತಿಯಾಗಿ ಮಾಡುವುದು ಅಂತೇಳಿ ಭಗವಂತ ತಿಳಿಸಿಕೊಟ್ಟಿದ್ದಾನೆ. ಇದು ಹೇಗೆ ಅಂತೇಳಿದ್ರೆ, ಒಂದು ಜೈಲಿನಲ್ಲಿರುವಂತಹ ಕೈದಿಗೆ ಈ ಜೈಲಿನಿಂದ ನೀನು ಹೇಗೆ ತಪ್ಪಿಸಿಕೊಂಡು ಹೋಗಬಹುದು ಅಂತೇಳಿ ಹೇಳಿಕೊಟ್ಟ ಹಾಗೆ. ತಪ್ಪಿಸಿಕೊಂಡು ಹೋಗುವುದು ಅಂತ ಹೇಳಿದ್ರೆ ಪೊಲೀಸರಿಗೆ ಮೋಸ ಮಾಡಿ ಹೋಗುವಂಥದ್ದಲ್ಲ, ಬದಲಾಗಿ ಸರಿಯಾದ ರೀತಿಯಲ್ಲಿ ನೀನು ಏನು ಮಾಡಿದ್ರೆ ಇಲ್ಲಿಂದ ನಿನಗೆ ಬಿಡುಗಡೆ ದೊರೆಯುತ್ತದೆ, ಅಥವಾ ಒಂದು ಜೈಲಿನ ಒಂದು ಕೀ, ಆ ಒಂದು ಚಾವಿ ಏನಿದೆ ಅದನ್ನೇ ನಮ್ಮ ಕೈಗೆ ಕೊಟ್ಟ ಹಾಗೆ ಇಲ್ಲಿಂದ ಈ ಭೌತಿಕ ಪ್ರಪಂಚದಿಂದ ಸುಲಭವಾಗಿ ಹೊರಗೆ ಹೋಗುವುದು ಹೇಗೆ ಅನ್ನೋದನ್ನ ಭಗವಂತ ಈ ಒಂಬತ್ತನೇ ಶ್ಲೋಕದವರೆಗೆ ನಮಗೆ ತಿಳಿಸಿಕೊಟ್ಟಿದ್ದಾನೆ. ನಿಷ್ಕಾಮ ಕರ್ಮ ಯೋಗ ಅಂದ್ರೆ ಏನು, ಅದನ್ನು ಹೇಗೆ ಮಾಡುವುದು ಅಂತೇಳಿ. ಈಗ ಹತ್ತರಿಂದ ಹದಿನಾರನೇ ಶ್ಲೋಕದವರೆಗೆ ಮೂರನೇ ಭಾಗ, ಇದರಲ್ಲಿ ಕರ್ಮ ಕಾಂಡ ಮತ್ತೆ ಕರ್ಮ ಯೋಗ ಇದರ ಎರಡರ ವ್ಯತ್ಯಾಸ ಏನು ಅಂತ ಹೇಳಿ ಭಗವಂತ ತಿಳಿಸ್ತಾ ಇದ್ದಾನೆ. ಕರ್ಮ ಕಾಂಡ ಅಂತ ಹೇಳಿದ್ರೆ ಏನು ಮತ್ತು ಕರ್ಮಯೋಗ ಅಂತ ಹೇಳಿದ್ರೆ ಏನು, ಇದರ ನಡುವೆ ವ್ಯತ್ಯಾಸ ಏನು. ಹತ್ತನೇ ಶ್ಲೋಕ, ಸಹಯಜ್ಞ ಪ್ರಜಾ ಸೃಷ್ಟ್ವ ಪುರೋ ವಾಚ ಪ್ರಜಾಪತಿ ಅನೇನ ಪ್ರಸವಿಷ್ಯಧ್ವಂ ಏಷವೋಸ್ತ್ವಿಷ್ಟ ಕಾಮಧು. ಸೃಷ್ಟಿಯ ಪ್ರಾರಂಭದಲ್ಲಿ ಸಕಲ ಜೀವಿಗಳ ಪ್ರಭುವು ಮನುಷ್ಯರ ಮತ್ತು ದೇವತೆಗಳ ಪೀಳಿಗೆಗಳನ್ನು ವಿಷ್ಣುವಿಗಾಗಿ ಯಜ್ಞಗಳೊಂದಿಗೆ ಕಳುಹಿಸಿಕೊಟ್ಟನು. ಅವರಿಗೆ ಈ ಯಜ್ಞದಿಂದ ಸುಖವಾಗಿರಿ, ಇದನ್ನು ನಡೆಸಿದರೆ ನಿಮಗೆ ಇಷ್ಟ ಕಾಮಗಳೆಲ್ಲ ಸಿದ್ಧಿಸುತ್ತವೆ ಮತ್ತು ಮುಕ್ತಿ ಸಾಧನೆಯು ಕೈಗೂಡುತ್ತದೆ ಎಂದು ಹೇಳಿದನು. ಭಗವಂತ ಈ ಸೃಷ್ಟಿಯ ಪ್ರಾರಂಭ, ಇಲ್ಲಿ ಸೃಷ್ಟಿಯ ಪ್ರಾರಂಭ ಅಂತ ಹೇಳಿದ್ರೆ ಅದಕ್ಕಿಂತ ಹಿಂದೆ ಏನು ಇರಲಿಲ್ವೋ ಅಂತ ಕೇಳಬಾರ್ದು. ಯಾಕಂದ್ರೆ ಸೃಷ್ಟಿ ಪ್ರತಿ ಒಂದು ಯುಗದಲ್ಲಿಯೂ ನಡೀತಾ ಇರ್ತದೆ. ಅದರ ಅರ್ಥ ಹಿಂದೆಯೂ ಕೂಡ ಸೃಷ್ಟಿ ಇತ್ತು, ಆ ನಂತರ ಪ್ರಳಯವಾಯಿತು, ಆ ನಂತರ ಮತ್ತೆ ಸೃಷ್ಟಿ ಆಯಿತು, ಆ ನಂತರ ಮತ್ತೆ ಪ್ರಳಯ. ಈ ಸೃಷ್ಟಿ ಮತ್ತೆ ಪ್ರಳಯ ಅಥವಾ ಸೃಷ್ಟಿ ಸ್ಥಿತಿ ಪ್ರಳಯ ಇವುಗಳು ಭೌತಿಕ ಪ್ರಪಂಚದಲ್ಲಿ ನಡೀತಾ ಇರುವಂತಹದ್ದು, ಆಧ್ಯಾತ್ಮಿಕ ಪ್ರಪಂಚದಲ್ಲಿ ಅಲ್ಲ. ಇದು ಒಂದು ಕಾಲು ಭಾಗ, ಇಡೀ ಒಂದು ಭಗವಂತನ ಸಾಮ್ರಾಜ್ಯದಲ್ಲಿ ಆಧ್ಯಾತ್ಮಿಕ ಆಕಾಶದಲ್ಲಿ ಈ ಕಾಲು ಭಾಗದಷ್ಟು ಭೌತಿಕ ಪ್ರಪಂಚ ಇದೆ. ಈ ಭೌತಿಕ ಪ್ರಪಂಚದಲ್ಲಿ ಸೃಷ್ಟಿ ಸ್ಥಿತಿ ಲಯ ಅನ್ನುವಂಥದ್ದು ನಡೀತಾ ಇದೆ. ಆಧ್ಯಾತ್ಮಿಕ ಪ್ರಪಂಚದಲ್ಲಿ ಆ ರೀತಿಯಾಗಿ ಇಲ್ಲ, ಅದು ನಿತ್ಯ ನಿರಂತರವಾಗಿ ಇರುವಂತಹ ಒಂದು ಜಾಗ, ಭಗವಂತನ ಧಾಮವಾಗಿದೆ. ಹಾಗೆ ಇಲ್ಲಿ ಪ್ರತಿಯೊಂದು ಸೃಷ್ಟಿಯ ಪ್ರಾರಂಭದಲ್ಲಿಯೂ ಕೂಡ ಭಗವಂತ ಈ ಮನುಷ್ಯರು ಮತ್ತು ದೇವತೆಗಳು ಇವರನ್ನ ಈ ಯಜ್ಞದ ಮೂಲಕ ಅವರನ್ನ ಸಂಪರ್ಕಿಸ್ತಾರೆ. ಅಂದ್ರೆ ನಾವು ಮನುಷ್ಯರು ದೇವತೆಗಳನ್ನ ಸಂಪರ್ಕಿಸುವಂತಹ ದಾರಿ ಯಾವುದು ಅಂತ ಹೇಳಿದ್ರೆ ಅದು ಯಜ್ಞ. ಆ ನಂತರ ಏನು ಹೇಳ್ತಾರೆ, ಈ ಯಜ್ಞದಿಂದ ನೀವು ಸುಖವಾಗಿರಿ, ಇದನ್ನ ನಡೆಸಿದ್ರೆ ನಿಮಗೆ ಎಲ್ಲ ಇಷ್ಟ ಕಾಮಗಳು ದೊರೆಯುತ್ತದೆ, ಇದರಿಂದಲೇ ನಿಮಗೆ ಮುಕ್ತಿಯು ಸಿಗ್ಲಿಕ್ಕೆ ಸಾಧ್ಯ ಅಂತ ಹೇಳಿ ಹೇಳ್ತಾರೆ. ಅಂದ್ರೆ ನಾವು ಯಜ್ಞವನ್ನ ಮಾಡಿದ್ರೆ ದೇವತೆಗಳಿಗೂ ಕೂಡ ಸಂತೋಷವಾಗ್ತದೆ. ನಾವು ಯಜ್ಞವನ್ನ ಮಾಡೋದ್ರಿಂದ ಮಳೆ ಬರ್ತದೆ, ಮಳೆ ಬಂದ್ರೆ ಬೆಳೆ ಬೆಳೆಯುತ್ತದೆ, ಆ ಬೆಳೆಯಿಂದ ನಾವು ಆಹಾರವನ್ನ ಪಡೆಯಬೇಕು. ಹಾಗಾದ್ರೆ ಈ ಯಜ್ಞವನ್ನ ಸರಿಯಾದ ರೀತಿಯಲ್ಲಿ ಮಾಡುವುದು ಹೇಗೆ? ಯಾಕಂದ್ರೆ ಭಗವಂತನಿಗೆ ಎಲ್ಲವೂ ಕೂಡ ಆಧ್ಯಾತ್ಮ, ಭಗವಂತನಿಗೆ ಭೌತಿಕವಾದದ್ದು ಅಂತ ಹೇಳಿ ಯಾವುದೂ ಇಲ್ಲ. ಭೌತಿಕ ಮತ್ತೆ ಆಧ್ಯಾತ್ಮಿಕವಾದದ್ದು ಅಂತ ಹೇಳಿ ಭಗವಂತನಿಗೆ ವ್ಯತ್ಯಾಸ ಇಲ್ಲ. ಆದರೆ ನಾವು ಎಷ್ಟರ ಮಟ್ಟಿಗೆ ಈ ಭೌತಿಕವಾದಂತಹ ವಸ್ತುಗಳನ್ನು ಉಪಯೋಗಿಸಿ ಭಗವಂತನಿಗೆ ಅರ್ಪಣೆ ಮಾಡ್ತೇವೋ ಅಷ್ಟರ ಮಟ್ಟಿಗೆ ಭಗವಂತ ಅದನ್ನ ಆಧ್ಯಾತ್ಮಿಕ ಕರೆಸಿಕೊಳ್ತಾನೆ. ಆದರೆ ನಮಗೆ ನಮ್ಮ ಪಾಲಿಗೆ ಅದು ಆಧ್ಯಾತ್ಮಿಕವಾಗುತ್ತದೆ. ಇಲ್ಲ, ಅದೇ ವಸ್ತುವನ್ನು ನಾನು ನನ್ನ ಇಂದ್ರಿಯ ಭೋಗಕ್ಕೆ ಉಪಯೋಗಿಸ್ತೇನೆ ಅಂತ ಹೇಳಿದ್ರೆ ಅದು ನನಗೆ ಭೌತಿಕ ವಸ್ತುವಾಗಿ ನನಗೆ ಕಾಣಿಸಿಕೊಳ್ತದೆ ಮತ್ತು ನನ್ನನ್ನ ಅದು ಬಂಧಿಸ್ತದೆ. ಈ ರೀತಿ ಹೇಗೆ ಮುಕ್ತಿ ಸಾಧನೆಯನ್ನ ಮಾಡಲಿಕ್ಕೆ ಸಾಧ್ಯ ಅಂತ ಹೇಳಿ ಈ ಒಂದು ಮುಂದಿನ ಶ್ಲೋಕಗಳಲ್ಲಿ ನಾವು ನೋಡೋಣ. ಇಲ್ಲಿ ಈ ಒಂದು ಶ್ಲೋಕ, ಇದು ಶುಕಮುನಿಗಳು ಶ್ರೀಮದ್ ಭಾಗವತದಲ್ಲಿ ಹೇಳಿರುವಂತಹ ಶ್ಲೋಕ. ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಶ್ರಿಯಾಪತಿರ್ ಯಜ್ಞಪತಿ ಪ್ರಜಾಪತಿ ಧಿಯಾಂಪತಿ ಲೋಕಪತಿರ್ಧರಾಪತಿ ಪತಿರ್ಗತಿಶ್ಚಾಧಕ ವೃಷ್ಣಿ ಸಾತ್ವತಾಂ ಪ್ರಸೀದತಾಂ ಮೇ ಭಗವಾನ್ ಸತಾಂ ಪತಿ. ಇಲ್ಲಿ ಭಗವಂತ ಎಲ್ಲದರ ಪತಿ ಅಂದ್ರೆ ಎಲ್ಲದರ ಒಂದು ಒಡೆಯ ಅವನೇ ಆಗಿದ್ದಾನೆ. ಎಲ್ಲವೂ ಕೂಡ ಅವನದ್ದೇ, ನಮ್ಮದು ಅನ್ನುವಂಥದ್ದು ಯಾವುದೂ ಇಲ್ಲ. ನಾವು ಯಜ್ಞವನ್ನ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ ಅದಕ್ಕೆ ಬೇಕಾದಂತಹ ವಸ್ತುಗಳನ್ನ ಕೊಟ್ಟವನು ಕೂಡ ಭಗವಂತನೇ ಆಗಿದ್ದಾನೆ.
ಹಾಗಾಗಿ ಪ್ರಜಾಪತಿಯು ಶ್ರೀ ವಿಷ್ಣು, ಅವನು ಎಲ್ಲ ಜೀವಿಗಳ ಎಲ್ಲ ಲೋಕಗಳ ಎಲ್ಲ ಚಲುವುಗಳ ಪತಿ, ಎಲ್ಲರ ರಕ್ಷಕ ಅವನೇ. ಭಗವಂತನು ಈ ಐಹಿಕ ಜಗತ್ತನ್ನು ಒಂದು ಉದ್ದೇಶದಿಂದ ಸೃಷ್ಟಿ ಮಾಡಿದ್ದಾನೆ. ಬದ್ಧ ಜೀವಿಗಳು ವಿಷ್ಣುವಿನ ಸಂತೃಪ್ತಿಗಾಗಿ ಯಜ್ಞಗಳನ್ನು ಮಾಡುವುದು ಹೇಗೆ ಎನ್ನುವುದನ್ನು ಕಲಿಯಬೇಕು. ಇದರಿಂದ ಅವರು ಐಹಿಕ ಜಗತ್ತಿನಲ್ಲಿ ಇರುವಾಗ ನಿರಾತಂಕವಾಗಿ ನೆಮ್ಮದಿಯಾಗಿ ಬಾಳಿ ಅನಂತರ ಈ ಐಹಿಕ ಶರೀರದ ವಾಸವನ್ನು ಮುಗಿಸಿ ದೇವರ ಸಾಮ್ರಾಜ್ಯವನ್ನು ಸೇರಬೇಕು ಎನ್ನುವುದು ಈ ಉದ್ದೇಶ. ಬದ್ಧಾತ್ಮಕ್ಕೆ ಇದು ಸಮಗ್ರ ಕಾರ್ಯಕ್ರಮ. ಈ ರೀತಿ ಆ ಒಂದು ಯಜ್ಞವನ್ನು ನಾವು ಮಾಡಬೇಕು. ಮುಂದಕ್ಕೆ ಪ್ರಭುಪಾದರು ಈ ನಿಜವಾದಂತಹ ಯಜ್ಞ, ಅತ್ಯಂತ ಸುಲಭವಾದಂತಹ ಯಜ್ಞ ಯಾವುದು ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಶ್ರೀ ಚೈತನ್ಯ ಮಹಾಪ್ರಭುಗಳು ನಮಗೆ ನೀಡಿರುವಂತಹ ಈ ಯಜ್ಞವನ್ನು ನಾವು ಸಂಕೀರ್ತನ ಯಜ್ಞ ಅಂತ ಕರೀತೇವೆ. ಕಲಿಯುಗದಲ್ಲಿ ಅತಿ ಉತ್ತಮವಾದಂತಹ ಯಜ್ಞ ಇದು ಸಂಕೀರ್ತನ ಯಜ್ಞ. ಇದನ್ನ ಪ್ರಾರಂಭ ಮಾಡಿರುವಂತಹವರು ಶ್ರೀ ಚೈತನ್ಯ ಮಹಾಪ್ರಭುಗಳು, ಅಥವಾ ನಮಗೆಲ್ಲರಿಗೂ ಇದನ್ನು ನೀಡಿರುವಂತಹವರು ಶ್ರೀ ಚೈತನ್ಯ ಮಹಾಪ್ರಭುಗಳು. ಅವರ ಬಗ್ಗೆ ಶ್ರೀಮದ್ ಭಾಗವತದಲ್ಲಿ ಈ ರೀತಿಯಾಗಿ ಹೇಳಿದ್ದಾರೆ. ಕೃಷ್ಣವರ್ಣಂ ತ್ವಿಷಾ ಕೃಷ್ಣಂ ಸಾಂಗೋಪಾಂಗಾಸ್ತ್ರ ಪಾರ್ಷದಂ ಯಜ್ಞೈ ಸಂಕೀರ್ತನ ಪ್ರಾಯೈ ಯಜಂತಿ ಹಿ ಸುಮೇಧಸಃ. ಏನ್ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಈ ಕಲಿಯುಗದಲ್ಲಿ ಯಾರಿಗೆ ಸಾಕಷ್ಟು ಬುದ್ಧಿ ಇದೆಯೋ, ಯಾರು ಸುಮೇಧಸಃ ಸರಿಯಾದಂತಹ ಬುದ್ಧಿ ಇರುವವರು, ಯಾರು ಬುದ್ಧಿವಂತರಾಗಿದ್ದಾರೋ ಅವರು ಏನು ಮಾಡ್ತಾರೆ, ಎಲ್ಲರೂ ಜೊತೆಗೂಡಿ ಭಗವಂತನ ಸಂಕೀರ್ತನ ಯಜ್ಞವನ್ನ ಮಾಡ್ತಾರೆ. ಈ ರೀತಿಯಾಗಿ ಆ ಸಂಕೀರ್ತನ ಯಜ್ಞ ಅದು ಅತಿ ಉತ್ತಮವಾದಂತಹ ಯಜ್ಞ. ದೇವತೆಗಳ ಮತ್ತು ಭಗವಂತನ ದೇವತೆಗಳ ಮತ್ತು ಮನುಷ್ಯರ ಸೃಷ್ಟಿಯನ್ನ ಮಾಡಿದ ನಂತರ ಏನು ಮಾಡಿದ್ರು ಭಗವಂತ ಅಂತ ಹೇಳುವುದಾದ್ರೆ, ದೇವಾನ್ ಭಾವಯತಾನೇನ ತೇ ದೇವಾ ಭಾವಯಂತು ವಹ ಪರಸ್ಪರಂ ಭಾವಯಂತ ಶ್ರೇಯ ಪರಮವಾಪ್ಸ್ಯಥ. ಭಗವಂತ ಹೇಳ್ತಾನೆ, ಈ ಯಜ್ಞಗಳಿಂದ ಸಂತುಷ್ಟರಾದ ದೇವತೆಗಳು ನಿಮ್ಮನ್ನು ಸಂತೋಷಪಡಿಸುತ್ತಾರೆ. ಹೀಗೆ ಮನುಷ್ಯನ ಮತ್ತು ದೇವತೆಗಳ ಪರಸ್ಪರ ಸಹಕಾರದಿಂದ ಎಲ್ಲರಿಗೂ ಸಮೃದ್ಧಿ ಉಂಟಾಗುತ್ತದೆ. ನಾವು ಯಜ್ಞ ಮಾಡ್ತೇವೆ, ದೇವತೆಗಳಿಗೆ ಅದರಿಂದ ಸಂತೋಷವಾಗ್ತದೆ. ದೇವತೆಗಳು ನಮಗೆ ಅದಕ್ಕೆ ಮಳೆ ಕೊಡ್ತಾರೆ, ಮಳೆಯಿಂದ ನಮಗೆ ಬೆಳೆ ಬರ್ತದೆ. ಆ ಬೆಳೆಯನ್ನ ಉಪಯೋಗಿಸಿ ನಾವು ಮತ್ತೆ ಯಜ್ಞ ಮಾಡ್ತೇವೆ, ಮತ್ತೆ ದೇವತೆಗಳಿಗೆ ಖುಷಿಯಾಗ್ತದೆ. ಈ ರೀತಿಯಾಗಿ ನಾವು ಅವರಿಗೆ ಕೊಡುವುದು, ಅವರು ನಮಗೆ ಕೊಡುವುದು, ಹೀಗೆ ವಿನಿಮಯವನ್ನ ಮಾಡ್ತಾ ಮಾಡ್ತಾ ನಾವು ಸಮೃದ್ಧಿಯನ್ನು ಪಡೀಲಿಕ್ಕೆ ಸಾಧ್ಯ ಇದೆ. ಈ ರೀತಿ ಆ ಯಜ್ಞವನ್ನ ನಾವು ಮಾಡುವುದರಿಂದ ಈ ಪ್ರಪಂಚದಲ್ಲಿ ಸಂತೋಷವಾಗಿರ್ಲಿಕ್ಕೆ ಸಾಧ್ಯ. ಅಂದ್ರೆ ನಾವು ಊಟ ನಮಗೆ ಬೇಕು, ನಮಗೆ ಪ್ರತಿದಿನ ತಿನ್ಲಿಕ್ಕೆ ನಮಗೆ ಊಟ ಬೇಕು ಅಂತಾದ್ರೂ ಕೂಡ ನಾವು ಯಜ್ಞವನ್ನ ಮಾಡಲೇಬೇಕು. ಪ್ರಪಂಚದಲ್ಲಿ ಎಷ್ಟೋ ಜನ ಒಂದು ಹೊತ್ತು ಊಟಕ್ಕೆ ಕೂಡ ಕಷ್ಟಪಡುವವರಿದ್ದಾರೆ. ಆದರೆ ಯಾರು ಈ ಯಜ್ಞವನ್ನ ಮಾಡ್ತಾರೋ ಅವರಿಗೆ ಯಾವತ್ತೂ ಕೂಡ ಆಹಾರಕ್ಕೆ ಕೊರತೆ ಬರುವುದಿಲ್ಲ. ಆದ್ರಿಂದ ನಾವು ಈ ಯಜ್ಞ, ಈ ಸಂಕೀರ್ತನೆ ಯಜ್ಞವನ್ನ ಪ್ರಪಂಚದಾದ್ಯಂತ ಪ್ರಚಾರ ಮಾಡುವುದರಿಂದ ಪ್ರಪಂಚದಲ್ಲಿರುವಂತಹ ಅತಿ ಮುಖ್ಯವಾದಂತಹ ಒಂದು ದೊಡ್ಡ ಸಮಸ್ಯೆಯನ್ನ ಬಗೆಹರಿಸಲಿಕ್ಕೆ ಸಾಧ್ಯ ಇದೆ. ಯಾರು ಭಗವಂತನ ಒಂದು ಸೇವೆಗಾಗಿ, ಭಗವಂತನ ಪ್ರೀತಿಗಾಗಿ ಈ ಯಜ್ಞವನ್ನ ಮಾಡ್ತಾರೋ ಅಂತ ಅವರು ಖಂಡಿತವಾಗಿಯೂ ಕೂಡ ಈ ಪ್ರಪಂಚದಲ್ಲಿ ಯಾವುದೇ ಒಂದು ಸಮಸ್ಯೆಗೆ ಈಡಾಗಲಿಕ್ಕೆ ಸಾಧ್ಯ ಇಲ್ಲ. ಅಥವಾ ಅವರ ಏನೋ ಒಂದು ಕನಿಷ್ಠ ಅವಶ್ಯಕತೆಗಳಿವೆ ಜೀವನಕ್ಕೆ, ಅದನ್ನ ಬಹಳ ಸುಲಭವಾಗಿ ಪಡೆಯಲಿಕ್ಕೆ ಸಾಧ್ಯ ಇದೆ. ಎಲ್ಲರಿಗೂ ಕೂಡ ಸಮೃದ್ಧಿಯು ಉಂಟಾಗುತ್ತದೆ. ಯಾಕಂದ್ರೆ ಇದನ್ನೆಲ್ಲವನ್ನು ಕೊಡುವುದು ಭಗವಂತನೇ. ಅದರಿಂದ ಆ ಭಗವಂತನಿಗೆ ಅದನ್ನು ನಾವು ಸಮರ್ಪಿಸಬೇಕು. ಭೋಕ್ತಾರಂ ಯಜ್ಞ ತಪಸ. ಹೀಗೆ ನಾವು ತಿನ್ನುವಂತಹ ಆಹಾರ ಶುದ್ಧವಾಗಿದ್ರೆ ಅದು ನಮಗೆ ಸತ್ವಶುದ್ಧಿ, ನಮ್ಮ ಜೀವನ ಒಂದು ಶುದ್ಧಿ ಆಗ್ತದೆ. ಸತ್ವಶುದ್ಧೌ ಧ್ರುವ ಸ್ಮೃತಿ ಸ್ಮೃತಿರ್ಲಂಬೆ ಸರ್ವಗ್ರಂಥೀನಾಂ ವಿಪ್ರಮೋಕ್ಷ. ಯಜ್ಞವನ್ನು ಆಚರಣೆ ಮಾಡುವುದರಿಂದ ಮನುಷ್ಯನ ಆಹಾರ ಪವಿತ್ರವಾಗ್ತದೆ. ಹೇಗೆ ನಾವು ಭಗವಂತನಿಗೆ ನೈವೇದ್ಯ ಮಾಡಿದಂತಹ ಆಹಾರ ಅದು ಆಧ್ಯಾತ್ಮಿಕವಾಗಿದೆ, ಆ ಪವಿತ್ರವಾದಂತಹ ಆಹಾರವನ್ನು ನಾವು ಸ್ವೀಕಾರ ಮಾಡಿದ್ರೆ ನಮ್ಮ ಬದುಕು ಪವಿತ್ರವಾಗ್ತದೆ. ಬದುಕು ಪವಿತ್ರವಾದಾಗ ನಮ್ಮ ಸ್ಮೃತಿಯು ಪವಿತ್ರವಾಗ್ತದೆ. ಸ್ಮೃತಿ ಪವಿತ್ರವಾಗುವುದು ಅಂತ ಹೇಳಿದ್ರೆ ಬದುಕಿಗೂ ಸ್ಮೃತಿಗೂ ಏನು ಸಂಬಂಧ? ನಾವು ಶುದ್ಧವಾದಂತಹ ಜೀವನವನ್ನು ನಡೆಸ್ತಾ ಇದ್ದೇವೆ ಅಂತ ಹೇಳಿದ್ರೆ ನಾವು ಒಳ್ಳೆಯ ವಿಚಾರಗಳನ್ನೇ ಯೋಚನೆ ಮಾಡ್ತೇವೆ. ನಾವು ಅಶುದ್ಧವಾದಂತಹ ಜೀವನವನ್ನ ನಡೆಸ್ತಾ ಇದ್ದೇವೆ ಅಥವಾ ಪಾಪ ಕಾರ್ಯಗಳನ್ನ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ ಕೆಟ್ಟ ವಿಚಾರಗಳೇ ನಮ್ಮ ಮನಸ್ಸಿಗೆ ಬರುವಂತಹದ್ದು. ಹಾಗಾಗಿ ಆ ಬದುಕು ಶುದ್ಧವಾದಾಗ, ಪವಿತ್ರವಾದಾಗ ನಮ್ಮ ಯೋಚನೆ ಮಾಡುವಂತಹ ಒಂದು ರೀತಿಯು ಕೂಡ ಬದಲಾಗ್ತದೆ.
ಹಾಗೆ ಸ್ಮೃತಿಯು ಯಾವಾಗ ಪವಿತ್ರವಾಗ್ತದೋ ಆಗ ನಾವು ಮೋಕ್ಷವನ್ನ ಕುರಿತು ಚಿಂತೆ ಮಾಡ್ಲಿಕ್ಕೆ ಸಾಧ್ಯ. ಈಗ ಸಾಮಾನ್ಯವಾಗಿ ಜನರ ಹತ್ರಕ್ಕೂ ಹೋಗಿ ನಾವು ಮೋಕ್ಷವದ ಕುರಿತಾಗಿ ಹೇಳಿದ್ರೆ ಅದರ ಬಗ್ಗೆ ಅವರಿಗೆ ಯಾವುದೇ ಆಸಕ್ತಿ ಇಲ್ಲ, ಅವರಿಗೆ ಅದನ್ನು ಏನು ಅಂತ ಹೇಳಿ ಕೂಡ ಗೊತ್ತಿಲ್ಲ. ಜೀವನದ ಮುಖ್ಯ ಉದ್ದೇಶವನ್ನೇ ಮರೆತು ಜನರು ಪ್ರಾಣಿಗಳಂತೆ ಬದುಕ್ತಾ ಇದ್ದಾರೆ. ಇದನ್ನ ಆ ಒಂದು ಮೋಕ್ಷದ ಕುರಿತಾಗಿ ಯೋಚನೆ ಮಾಡಬೇಕು ಅಂತ ಹೇಳಿದ್ರು ಕೂಡ ನಾವು ನಮ್ಮ ಅಸ್ತಿತ್ವವನ್ನ ಶುದ್ಧೀಕರಿಸಿಕೊಳ್ಳಬೇಕು. ಹೀಗೆ ಆ ಕೃಷ್ಣ ಪ್ರಜ್ಞೆಗೆ ನಾವು ಹೋಗ್ಲಿಕ್ಕೆ ಸಾಧ್ಯ. ಪ್ರಭುಪಾದರು ಬರೀತಾರೆ, ಇವತ್ತಿನ ಸಮಾಜಕ್ಕೆ ಅತಿ ಮುಖ್ಯವಾಗಿ ಬೇಕಾದದ್ದು ಕೃಷ್ಣ ಪ್ರಜ್ಞೆ. ನಮಗೆ ಬೇಕಾಗಿರುವಂತ ನಮಗೆ ಸಮಸ್ಯೆ ಬೇರೆ ಯಾವುದೂ ಇಲ್ಲ. ಇಡೀ ಪ್ರಪಂಚದಲ್ಲಿ ಏನಾದರೂ ಒಂದು ಕೊರತೆ ಇದೆ ಅಂತ ಹೇಳಿದ್ರೆ ಅದು ಕೃಷ್ಣ ಪ್ರಜ್ಞೆ ಮಾತ್ರ. ಕೃಷ್ಣ ಪ್ರಜ್ಞೆ ಒಂದು ಇದೆ ಅಂತ ಹೇಳಿದ್ರೆ ಬೇರೆಲ್ಲವೂ ಕೂಡ ತಾನಾಗಿಯೇ ಬರ್ತದೆ. ಹಾಗಾಗಿ ಆ ಕೃಷ್ಣ ಪ್ರಜ್ಞೆಯನ್ನ ಎಲ್ಲ ಕಡೆ ಪ್ರಚಾರ ಮಾಡುವಂತಹದ್ದು ಶ್ರೀ ಪ್ರಭುಪಾದರು ಮತ್ತು ಅವರ ಎಲ್ಲಾ ಒಂದು ಶಿಷ್ಯವರ್ಗ ಎಲ್ಲರ ಒಂದು ಉದ್ದೇಶವಾಗಿದೆ. ಮುಂದುವರಿಸಿ ಭಗವಂತ ಹೇಳ್ತಾನೆ, ಇಷ್ಟಾನ್ ಭೋಗಾನ್ ಹೀವೋ ದೇವಾ ದಾಸ್ಯಂತೆ ಯಜ್ಞ ಭಾವಿತ ತೈರ್ದತ್ತಾನ ಪ್ರಧಾಯೈಭ್ಯೋ ಯೋ ಭುಂಕ್ತೆ ಸ್ತೇನ ಏವ ಸಹ. ಬದುಕಿನ ವಿವಿಧ ಅಗತ್ಯಗಳ ಪೂರೈಕೆಯ ಹೊಣೆ ಹೊತ್ತಿರುವ ದೇವತೆಗಳು ಯಜ್ಞದ ಆಚರಣೆಯಿಂದ ಸುಪ್ರೀತರಾಗಿ ನಿಮ್ಮ ಎಲ್ಲ ಅಗತ್ಯಗಳನ್ನು ಪೂರೈಸುವರು. ಆದರೆ ಈ ವರಗಳನ್ನು ದೇವತೆಗಳಿಗೆ ಅರ್ಪಿಸದೆ ಅನುಭವಿಸುವವನು ನಿಜವಾಗಿಯೂ ಕಳ್ಳನೇ. ಈಗ ನಮಗೆ ದೇವತೆಗಳು ಬೇಕಾದ್ದೆಲ್ಲವನ್ನು ಕೂಡ ಕೊಡ್ತಾರೆ, ಹಾಗೆ ಕೊಟ್ಟದ್ದನ್ನ ಎಲ್ಲ ಸ್ವೀಕಾರ ಮಾಡಿ ದೇವತೆಗಳಿಗೆ ಕೃತಜ್ಞತೆಯನ್ನ ಅರ್ಪಿಸದೇ ಇದ್ರೆ ಅಥವಾ ನಾವು ಮತ್ತೆ ಯಜ್ಞವನ್ನ ಮಾಡದೇ ಇದ್ರೆ ಅಂತಹ ವ್ಯಕ್ತಿಗಳನ್ನ ಕಳ್ಳ ಅಂತ ಕರಿತೇವೆ. ನಾವು ಭಗವಂತ ಕೊಟ್ಟಿರುವಂತಹ ಗಾಳಿಯನ್ನ ಉಪಯೋಗಿಸ್ತೇವೆ, ಬೆಳಕನ್ನು ಉಪಯೋಗಿಸ್ತೇವೆ, ಭೂಮಿಯನ್ನು ಉಪಯೋಗಿಸ್ತೇವೆ, ಆಹಾರವನ್ನು ಉಪಯೋಗಿಸ್ತೇವೆ, ಇದೆಲ್ಲವೂ ಕೂಡ ಭಗವಂತನೇ ಕೊಟ್ಟಿರುವಂತಹದ್ದು. ಈಗ ನಾವು ನಮ್ಮ ಮನೆಗೆ ನಾವು ವಿದ್ಯುತ್ ಅನ್ನು ಹಾಕಿಸಿಕೊಂಡ್ರೆ ಅದಕ್ಕೆ ನಾವು ಹಣ ಕೊಡಬೇಕು, ನೀರಿಗೆ ಹಣ ಕೊಡಬೇಕು, ಮತ್ತೆ ಇನ್ನೇನೋ ನಾವು ಮಾರ್ಕೆಟ್ಗೆ ಹೋಗಿ ಏನಾದರೂ ತೆಗೆದುಕೊಂಡು ಬಂದ್ರೆ ಅದಕ್ಕೆ ನಾವು ಹಣ ಕೊಡಬೇಕು, ಅಲ್ಲೆಲ್ಲ ನಾವು ಹಣ ಕೊಡ್ತೇವೆ. ಆದ್ರೆ ಭಗವಂತ ನಮಗೆ ಕೊಟ್ಟಿರುವಂತಹ ಈ ಉಡುಗೊರೆಗಳಿಗೆ ಕನಿಷ್ಠ ಪಕ್ಷ ಭಗವಂತನಿಗೆ ಕೃತಜ್ಞತೆಯನ್ನು ಆದರೂ ನಾವು ಸಲ್ಲಿಸದೇ ಇದ್ರೆ ಅಂತಹ ಜನರನ್ನ ಕಳ್ಳ ಅಂತ ಕರೀತಾರೆ. ಯಾಕಂದ್ರೆ ಅವನು ಕದ್ದಿದ್ದಾನೆ, ಅವನು ಅವನಿಗದು ಸೇರಿದ್ದಲ್ಲ, ನನಗೆ ಸೇರದೇ ಇರುವಂತಹ ವಸ್ತುವನ್ನ ನಾನು ಉಪಯೋಗಿಸಿದ್ರೆ ಆಗ ನಾನು ಕಳ್ಳ ಅಂತ ಅನ್ನಿಸಿಕೊಳ್ತೇನೆ. ಹದಿಮೂರು, ಯಜ್ಞ ಶಿಷ್ಟಾಶಿನ ಸಂತೋ ಮುಚ್ಚಂತೆ ಸರ್ವ ಕಿಲ್ಬಿಷೈ ಭುಂಜತೆ ತೇ ತ್ವಘಂ ಪಾಪ ಏ ಪಚಂತ್ಯಾತ್ಮ ಕಾರಣಾತ್. ಭಗವಂತನ ಭಕ್ತರು ಎಲ್ಲ ಬಗೆಯ ಪಾಪಗಳಿಂದಲೂ ಬಿಡುಗಡೆ ಹೊಂದುತ್ತಾರೆ, ಏಕೆಂದರೆ ಅವರು ಯಜ್ಞದ ಶೇಷವನ್ನು ಊಟ ಮಾಡುತ್ತಾರೆ. ವೈಯಕ್ತಿಕ ಸಂತೋಷಕ್ಕೋಸ್ಕರ ಪಾಕ ಮಾಡಿಕೊಳ್ಳುವವರು ಖಂಡಿತವಾಗಿ ಪಾಪವನ್ನೇ ಊಟ ಮಾಡುತ್ತಾರೆ. ಹೀಗೆ ಆ ಹಿಂದಿನ ಶ್ಲೋಕದಲ್ಲಿ ಹೇಳಿದಾಗೆ ಯಾರು ಯಜ್ಞವನ್ನ ಮಾಡ್ತಾರೆ, ಯಾರು ಭಗವಂತನಿಗೆ ಅರ್ಪಣೆ ಮಾಡಿ ಸ್ವೀಕಾರ ಮಾಡ್ತಾರೆ ಅಂತಹವರು ಶುದ್ಧೀಕರಣ ಹೊಂದುತ್ತಾರೆ, ಅವರು ಪಾಪದಿಂದ ಮುಕ್ತಿಯನ್ನು ಹೊಂದುತ್ತಾರೆ, ಅವರಿಗೆ ಯಾವುದೇ ಬಂಧನ ಬರುವುದಿಲ್ಲ. ಯಾರು ವೈಯಕ್ತಿಕ ಸಂತೋಷಕ್ಕೋಸ್ಕರ ಅಥವಾ ತನಗೆ ತಾನೇ ಪಾಕವನ್ನ ಅಡಿಗೆಯನ್ನು ಮಾಡಿಕೊಳ್ಳುತ್ತಾರೋ ಅಂತಹವರು ಪಾಪವನ್ನೇ ಊಟ ಮಾಡ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಇದೊಂದು ಆಯ್ಕೆಯ ವಿಚಾರ ಅಲ್ಲ, ನಾನು ಭಕ್ತಿಯನ್ನ ಮಾಡುವುದೋ ಬೇಡವೋ ಅಥವಾ ಮಾಡದೇ ಇದ್ರೂ ನಡೀತದೆ ಮಾಡಿದ್ರೂ ನಡೀತದೆ ಈ ರೀತಿಯಾಗಿಲ್ಲ. ಯಜ್ಞವನ್ನ ಮಾಡಿದ್ರು ನಡೀತದೆ ಮಾಡದೇ ಇದ್ರೂ ನಡೀತದೆ ಇಲ್ಲ, ಹಾಗೆ ಇಲ್ಲ. ಯಜ್ಞವನ್ನ ಮಾಡಿದ್ರೆ ಅತ್ಯಂತ ಉತ್ತಮವಾದಂತಹ ಶುಭ ಫಲವನ್ನ ಪಡೆಯಬಹುದು, ಯಜ್ಞವನ್ನ ಮಾಡದೇ ಇದ್ರೆ ಅದು ಅತಿ ಕೆಟ್ಟದಾದಂತಹ ಒಂದು ಪ್ರತಿಫಲವನ್ನು ನಮಗೆ ಕೊಡ್ತದೆ. ನಾವು ದಿನದಿಂದ ದಿನಕ್ಕೆ ಪ್ರತಿದಿನವೂ ಕೂಡ ಪಾಪವನ್ನ ಹೆಚ್ಚು ಮಾಡ್ತಾ ಹೋಗ್ತಾ ಇದ್ದೇವೆ. ಯಾವಾಗ ನಾವು ಭಗವಂತನಿಗೆ ಅರ್ಪಿಸದಂತಹ ಆಹಾರವನ್ನ ಸ್ವೀಕಾರ ಮಾಡಿದ್ರೆ ಅಥವಾ ನಮ್ಮ ಜೀವನದಲ್ಲಿ ಮಾಡುವಂತಹ ಕಾರ್ಯಗಳನ್ನ ಭಗವಂತನ ಭಕ್ತಿಗೆ ಪೂರಕವಾಗಿ ಅದನ್ನ ನಡೆಸಿಕೊಳ್ಳದೇ ಇದ್ರೆ ಅದು ನಮಗೆ ಬಂಧನವನ್ನ ಉಂಟು ಮಾಡ್ತದೆ. ನಾವು ದೇವಸ್ಥಾನಕ್ಕೆ ಹೋಗುವ ಬದಲು ಸಿನಿಮಾಗಳಿಗೆ ಹೋದ್ರೆ ಅಥವಾ ನಾವು ಭಗವಂತನ ಸೇವೆಗಾಗಿ ಖರ್ಚು ಮಾಡುವ ಬದಲು ಬೇರೆ ವಿಚಾರಗಳಿಗಾಗಿ ಕೇವಲ ಇಂದ್ರಿಯ ಭೋಗಕ್ಕಾಗಿ ಖರ್ಚು ಮಾಡಿದ್ರೆ ಅದೆಲ್ಲವೂ ನಮ್ಮನ್ನ ಬಂಧಿಸ್ತದೆ, ಅದರಿಂದ ನಮಗೆ ಸಮಸ್ಯೆಗಳು ಉಂಟಾಗ್ತವೆ. ಹಾಗಾಗಿ ಯಜ್ಞ ಮಾಡುವುದು ಮಾಡದೇ ಇರುವಂತಹದ್ದು ಆಯ್ಕೆಯ ವಿಚಾರ ಅಲ್ಲ,
ಅದು ನಮಗೆ ಅತ್ಯಂತ ಅವಶ್ಯಕವಾದಂತಹ ವಿಚಾರವಾಗಿದೆ. ಹೀಗೆ ಆ ಭಗವಂತನ ಭಕ್ತರಿಗೆ ಇಲ್ಲಿ ಶ್ರೀ ಪ್ರಭುಪಾದರು ಹೇಳ್ತಾರೆ ಅವರನ್ನ ಸಂತರು ಅಂತ ಹೇಳಿ ಕರಿತೇವೆ. ನಾವು ಭಗವಂತನನ್ನ ಹೇಗೆ ಕಾಣಬಹುದು? ಆ ಒಂದು ಪ್ರೇಮ ಅಂಜನ, ಪ್ರೇಮ ಅನ್ನುವಂತಹ ಕಣ್ಣಿನ ಮೂಲಕ ನಾವು ಹೃದಯದಲ್ಲಿ ಭಗವಂತನನ್ನ ಕಾಣಬಹುದು. ನಾವು ನಿತ್ಯವೂ ಕೂಡ ಭಗವಂತನಿಗೆ ಪ್ರೀತಿಯಾಗುವಂತಹ ಕಾರ್ಯವನ್ನ ಮಾಡಿದ್ರೆ ಆ ಭಗವಂತನನ್ನ ಕಾಣಲಿಕ್ಕೆ ನಮ್ಗೆ ಸಾಧ್ಯ. ಈಗ ನಾವು ಯಾರನ್ನಾದ್ರೂ ಪ್ರೀತಿಸ್ತೇವೆ, ಅವರ ಮೇಲೆ ನಮಗೆ ಪ್ರೀತಿ ಇದೆ ಅಥವಾ ಪ್ರೇಮ ಇದೆ ಅಂತ ಹೇಳಿ ನಮಗೆ ಹೌದು ಅಂತಾದ್ರೆ ಅವರಿಗೆ ನಾವು ಉಡುಗೊರೆಗಳನ್ನು ಕೊಡ್ತೇವೆ ಅಥವಾ ಅವರಿಗೆ ಇಷ್ಟವಾಗುವ ರೀತಿಯಲ್ಲಿ ನಾವು ನಡೆದುಕೊಳ್ತೇವೆ. ಅದೇ ರೀತಿ ನಮಗೆ ಭಕ್ತಿ ಇರುವುದೇ ಆದ್ರೆ ಭಗವಂತನಲ್ಲಿ ಖಂಡಿತವಾಗಿಯೂ ನಾವು ಭಗವಂತನಿಗೆ ಇಷ್ಟವಾಗುವ ರೀತಿಯಲ್ಲಿ ನಡೆದುಕೊಳ್ಬೇಕು. ಭಕ್ತಿ ಅನ್ನುವಂತಹ ಪದದ ಅರ್ಥ ಏನು? ಭಕ್ತಿ ಅಂತ ಹೇಳಿದ್ರೆ ಪ್ರೀತಿ. ನಾವು ನಮಗಿಂತ ಸಣ್ಣವರ ಮೇಲೆ ಪ್ರೀತಿಯನ್ನ ಹೊಂದಿದ್ರೆ ಅದನ್ನ ವಾತ್ಸಲ್ಯ ಅಂತ ಕರಿತೇವೆ. ನಮಗಿಂತ ದೊಡ್ಡವರ ಮೇಲೆ ನಾವು ಪ್ರೀತಿಯನ್ನ ಹೊಂದಿದ್ರೆ ಅದನ್ನ ಭಕ್ತಿ ಅಂತ ಕರಿತೇವೆ. ಅದನ್ನ ನಾವು ಗುರು ಭಕ್ತಿ ಅಂತ ಕರಿತೇವೆ ಅಥವಾ ಮಾತಾಪಿತೃಗಳಿಗೂ ಭಕ್ತಿ ಅಂತ ಕರಿತೇವೆ. ಆದ್ರೆ ಅದು ನಿಜವಾದ ಅರ್ಥದಲ್ಲಿ ಭಕ್ತಿ ಅಂತ ಹೇಳಿದ್ರೆ ಅದು ಭಗವಂತನಿಗೆ ಸಲ್ಲಬೇಕಾದಂತಹ ಒಂದು ವಿಚಾರ. ಹಾಗೆ ಆ ಪ್ರೀತಿ, ಭಗವಂತನಲ್ಲಿ ಪ್ರೀತಿ ಯಾರಿಗೆ ಇದೆಯೋ ಅವರು ಭಗವಂತನನ್ನ ತಮ್ಮ ಹೃದಯದಲ್ಲಿ ಕಾಣಲಿಕ್ಕೆ ಸಾಧ್ಯ. ಬ್ರಹ್ಮ ಸಂಹಿತೆಯಲ್ಲಿ ಹೇಳಿರುವಂತಹ ಮಾತು ಇದು, ಪ್ರೇಮಾಂಜನಚ್ಚುರಿತ ಭಕ್ತಿ ವಿಲೋಚನೇನ ಸಂತ ಸದೈವ ಹೃದಯೇಶು ವಿಲೋಕಯಂತಿ. ಆ ಪ್ರೇಮ ಅಂಜನ, ಅಂಜನ ಅಂತ ಹೇಳಿದ್ರೆ ಕಾಡಿಗೆ, ಕಣ್ಣಿಗೆ ಹಾಕ್ತೇವಲ್ಲ ಕಪ್ಪು ಕಾಡಿಗೆ, ಆ ಕಾಡಿಗೆ ಇಲ್ಲಿ ಹೇಳಿರುವಂತಹ ಕಾಡಿಗೆ ಯಾವುದು? ಪ್ರೇಮ ಅನ್ನುವಂತಹ ಕಾಡಿಗೆ. ಅದನ್ನ ಯಾರು ಕಣ್ಣಿಗೆ ಹಚ್ಚಿಕೊಂಡಿದ್ದಾರೋ, ಯಾರ ಕಣ್ಣಿನಲ್ಲಿ ಭಗವಂತನ ಕುರಿತಾಗಿ ಪ್ರೇಮ ಇದೆಯೋ, ಆ ಭಕ್ತಿ ಇದೆಯೋ, ಅವರಿಗೆ ಭಗವಂತ ಸದಾ ಕಾಲವು ಹೃದಯದಲ್ಲಿ ದರ್ಶನವನ್ನ ಕೊಡ್ತಾ ಇರ್ತಾನೆ, ಅವರಿಗೆ ಭಗವಂತ ಮುಕ್ತಿಯನ್ನ ಕೊಡ್ತಾನೆ. 14ನೇ ಶ್ಲೋಕ. ಇದನ್ನ ಯಜ್ಞ ಚಕ್ರ ಅಂತ ಕರಿತೇವೆ. ಯಾವ ರೀತಿಯಾಗಿ ಯಜ್ಞವು ನಡೀತಾ ಇದೆ ಅಂತ ಹೇಳಿ, ಅನ್ನಾದ್ಭವಂತಿ ಭೂತಾನಿ ಪರ್ಜನ್ಯಾದನ್ನ ಸಂಭವ ಯಜ್ಞಾದ್ಭವತಿ ಪರ್ಜನ್ಯೋ ಯಜ್ಞ ಕರ್ಮ ಸಮುದ್ಭವ. ಎಲ್ಲ ಜೀವಿಗಳು ಆಹಾರ ಧಾನ್ಯಗಳಿಂದ ಬದುಕುತ್ತವೆ. ಧಾನ್ಯಗಳನ್ನು ಮಳೆ ಉತ್ಪತ್ತಿ ಮಾಡುತ್ತದೆ, ಯಜ್ಞದ ಆಚರಣೆಯಿಂದ ಮಳೆಯಾಗುತ್ತದೆ, ಯಜ್ಞವು ನಿಯತ ಕರ್ಮಗಳಿಂದ ಉದ್ಭವಿಸುತ್ತದೆ. ಎಲ್ಲ ಜೀವಿಗಳು ಆಹಾರ ಧಾನ್ಯದಿಂದ ಬದುಕುತ್ತವೆ, ಅದು ಸಸ್ಯಾಹಾರ ಇರಬಹುದು ಅಥವಾ ಮಾಂಸಾಹಾರಿ ಪ್ರಾಣಿಗಳು ಇರಬಹುದು. ಮಾಂಸಾಹಾರಿ ಪ್ರಾಣಿಗಳು ಯಾವ ಪ್ರಾಣಿಗಳನ್ನು ತಿಂತವೋ ಆ ಪ್ರಾಣಿಗಳು ಸಸ್ಯಾಹಾರದಿಂದ ಬದುಕ್ತವೆ, ಅವುಗಳು ಆಹಾರ ಧಾನ್ಯದಿಂದ ಬದುಕ್ತವೆ. ಹಾಗಾಗಿ ಎಲ್ಲ ಪ್ರತಿಯೊಂದು ಜೀವಿಗಳು ಕೂಡ ಬದುಕುವಂತಹದ್ದು ಅದು ನೇರವಾಗಿರಬಹುದು ಅಥವಾ ಆ ಬೇರೆ ಪ್ರಾಣಿಗಳ ಮೇಲೆ ಅವಲಂಬಿತವಾಗಿರಬಹುದು, ಆದರೆ ಮೂಲದಲ್ಲಿ ಅವು ಆಹಾರ ಧಾನ್ಯದಿಂದಲೇ ಬದುಕುವಂತಹದ್ದು. ಹೀಗೆ ಈ ಧಾನ್ಯಗಳನ್ನು ಹೇಗೆ ಪಡೆಯುವಂಥದ್ದು? ಮಳೆಯಿಂದ ಮಾತ್ರ. ಮಳೆ ಬರದೇ ಇದ್ರೆ ನಮಗೆ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇಷ್ಟು ದೊಡ್ಡ ಸಮುದ್ರ ಇದೆ, ಸಾಗರ ಇದೆ, ಇಡೀ ಪ್ರಪಂಚದ ಮುಕ್ಕಾಲು ಭಾಗ ಅಥವಾ 75% ನೀರೇ ಇರುವಂತಹದ್ದು, ಆದರೂ ಕೂಡ ಆ ನೀರನ್ನು ನಮಗೆ ಬಳಸಲಿಕ್ಕೆ ಸಾಧ್ಯ ಇಲ್ಲ. ಅದನ್ನ ಬಳಸ್ಬೇಕಾದ್ರೆ ಆ ಭಗವಂತನೇ ಮಳೆಯಾಗಿ ಸುರಿಸಬೇಕು, ಇಲ್ಲ ಅಂತ ಹೇಳಿದ್ರೆ ಅದನ್ನ ನಮಗೆ ಬಳಸ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅದು ಉಪ್ಪು ನೀರು, ಅದರಿಂದ ನಮಗೆ ಕೃಷಿ ಮಾಡ್ಲಿಕ್ಕೆ ಬರುವುದಿಲ್ಲ. ಹಾಗಾಗಿ ಭಗವಂತ ನಮ್ಮ ಮೇಲೆ ಕೃಪೆ ದೋರಿ ಆ ಮಳೆಯನ್ನ ಸುರಿಸ್ತಾ ಇದ್ದಾನೆ ಅಂತ ಆದ್ರೆ ಅದನ್ನ ಅದು ನಮಗೆ ಆ ಒಂದು ಕೃಷಿಯನ್ನ ಮಾಡ್ಲಿಕ್ಕೆ, ಧಾನ್ಯಗಳನ್ನ ಪಡೀಲಿಕ್ಕೆ ಸಹಾಯ ಮಾಡುತ್ತದೆ. ಸಾಮಾನ್ಯವಾಗಿ ಜನರು ಹೇಳ್ತಾರೆ ಇದರಲ್ಲಿ ಭಗವಂತನದ್ದೇನಿದೆ, ಮಳೆ ಅದು ನೀರು ಆವಿ ಆಗ್ತದೆ, ಮೇಲೆ ಹೋಗ್ತದೆ, ಮತ್ತೆ ಕೆಳಗೆ ಬಂದು ಮಳೆಯಾಗಿ ಸುರಿತದೆ ಅಂತ ಹೇಳಿ. ಆದ್ರೆ ಇದು ಸಾಮಾನ್ಯವಾಗಿ ಆಗ್ಲಿಕ್ಕೆ ಹೇಗೆ ಸಾಧ್ಯ? ಯಾವ ಕಾಲದಲ್ಲಿ ಮಳೆ ಬರಬೇಕು, ಯಾವಾಗ ಮಳೆಗಾಲ, ಯಾವಾಗ ಚಳಿಗಾಲ, ಯಾವಾಗ ಬೇಸಿಗೆ ಬರ್ತದೆ, ಯಾವಾಗ ಮಳೆ ಬಂದ್ರೆ ಒಂದು ಕೃಷಿ ಚೆನ್ನಾಗಿ ಆಗ್ತದೆ, ಯಾವಾಗ ಬಂದ್ರೆ ಅದು ಹಾಳಾಗ್ತದೆ, ಇದನ್ನೆಲ್ಲ ನಿರ್ಧಾರ ಮಾಡ್ಲಿಕ್ಕೆ ಒಬ್ಬ ವ್ಯಕ್ತಿ ಇದ್ದಾನೆ. ಮಳೆ ಬಂದ ನಂತರ ಬಿದ್ದ ಮಳೆ ನೀರನ್ನ ಸರಿಯಾದ ದಿಕ್ಕಿನಲ್ಲಿ ಎಲ್ಲ ಮನೆಗಳಿಗೆ, ಕೈಗಾರಿಕೆಗಳಿಗೆ ಅದನ್ನ ಸಾಗಿಸ್ಲಿಕ್ಕೋಸ್ಕರ ನಮ್ಮಲ್ಲಿ ದೊಡ್ಡ ದೊಡ್ಡ ಜನರೆಲ್ಲ ಇದ್ದಾರೆ. ನಾವು ಕೈಗಾರಿಕೆ ಈ ಒಂದು ನೀರಾವರಿ ಸಚಿವರು ಅಂತ ಹೇಳ್ತೇವೆ, ಅಥವಾ ಈ ಬೇರೆ ಬೇರೆ ಮಂತ್ರಿಗಳೆಲ್ಲ ಇದ್ದಾರೆ. ಅವರ ಕೆಲಸ ಏನು? ಭೌತಿಕವಾದಂತಹ ಈ ಸಂಪನ್ಮೂಲಗಳೇನಿದೆ ಅವುಗಳನ್ನ ಸರಿಯಾದ ರೀತಿಯಲ್ಲಿ ಜನರಿಗೆ ತಲುಪಿಸುವಂತಹದ್ದು.
ಅದಕ್ಕೆ ಒಬ್ಬ ವ್ಯಕ್ತಿ ಬೇಕು ಅಂತಾದ್ರೆ ಅವುಗಳನ್ನ ಕೊಡುವಂತಹ ವ್ಯಕ್ತಿ, ಅವುಗಳನ್ನ ಮೂಲದಲ್ಲಿ ಯಾರು ನಮಗೆ ಕೊಡ್ತಾ ಇದ್ದಾರೋ ಅವರು ಒಬ್ಬ ವ್ಯಕ್ತಿ ಆಗಿಲ್ಲದೆ ಇರಲಿಕ್ಕೆ ಹೇಗೆ ಸಾಧ್ಯ? ಅದರಿಂದ ಅಲ್ಲಿ ಎಲ್ಲ ಕಡೆ ದೇವತೆಗಳಿದ್ದಾರೆ. ನಾವು ಮಾತನಾಡಬೇಕು ಅಂತ ಹೇಳಿದ್ರೆ ಒಬ್ಬ ದೇವತೆ, ನಮ್ಮ ಕಣ್ಣಿನ ರೆಪ್ಪೆ ಅಲುಗಾಡಬೇಕು ಅಂತ ಹೇಳಿದ್ರು ಅದಕ್ಕೂ ಒಬ್ಬ ದೇವತೆ ಇದ್ದಾರೆ, ನಾವು ನೋಡಿದ್ದು ಕಾಣಬೇಕು ಅಂತ ಹೇಳಿದ್ರು ಅದಕ್ಕೂ ಒಬ್ಬ ಅಭಿಮಾನಿ ದೇವತೆ ಇದ್ದಾರೆ. ಪ್ರತಿಯೊಂದು ಕೆಲಸಕ್ಕೂ ಕೂಡ ಭಗವಂತ ಒಬ್ಬೊಬ್ಬ ದೇವತೆಯನ್ನ ನೀವು ನಿಲ್ಲಿಸಿದ್ದಾನೆ. ಹಾಗಾಗಿ ಆ ದೇವತೆಗಳನ್ನ ಅಥವಾ ಆ ಒಂದು ಯಜ್ಞವನ್ನ ಮಾಡುವುದರಿಂದ ನಮಗೆ ಮಳೆ ಬರ್ತದೆ, ಯಜ್ಞದ ಆಚರಣೆಯಿಂದ ಮಳೆಯಾಗುತ್ತದೆ. ಮತ್ತು ಯಜ್ಞ ಯಾವ ರೀತಿಯಾಗಿ ಬರ್ತದೆ? ನಿಯತ ಕರ್ಮಗಳಿಂದ ಉದ್ಭವಿಸುತ್ತದೆ. ಅಂದ್ರೆ ನಾವು ಈ ವೇದಗಳಲ್ಲಿ ಕರ್ಮಗಳನ್ನ ಹೇಳಿದ್ದಾರೆ. ನಿಯತ ಕರ್ಮ ಅಂತ ಹೇಳಿದ್ರೆ ಯಾವುದು ಮಾಡಬೇಕು, ಯಾವುದನ್ನ ಮಾಡಬಾರದು, ಯಾವುದನ್ನ ಮಾಡಿದ್ರೆ ನಮಗೆ ಒಳ್ಳೇದಾಗ್ತದೆ, ಯಾವುದನ್ನ ಮಾಡಿದ್ರೆ ನಮಗೆ ಕೆಟ್ಟದಾಗ್ತದೆ, ಈ ರೀತಿಯಾಗಿ ಈ ಎಲ್ಲ ವಿಚಾರಗಳನ್ನ ನಮಗೆ ಆ ವೇದಗಳು ತಿಳಿಸ್ತವೆ. ಹೀಗೆ ಆ ಕರ್ಮಗಳಿಂದ ಉತ್ಪತ್ತಿಯಾಗುವಂಥದ್ದು ಯಜ್ಞ, ಯಜ್ಞದಿಂದ ಬರುವಂತಹದ್ದು ಮಳೆ, ಮಳೆಯಿಂದ ಬರುವಂಥದ್ದು ಧಾನ್ಯ, ಧಾನ್ಯದ ಮೂಲಕ ಜೀವಿಗಳು ಬದುಕುತ್ತವೆ. ಕರ್ಮ ಬ್ರಹ್ಮೋದ್ಭವಂ ವಿದ್ಧಿ ಬ್ರಹ್ಮಾಕ್ಷರ ಸಮುದ್ಭವಂ ತಸ್ಮಾತ್ ಸರ್ವಗತಂ ಬ್ರಹ್ಮ ನಿತ್ಯಂ ಯಜ್ಞೆ ಪ್ರತಿಷ್ಠಿತಂ. ವೇದಗಳಲ್ಲಿ ನಿಯಂತ್ರಿತವಾದ ಕರ್ಮಗಳನ್ನು ವಿಧಿಸಿದೆ. ವೇದಗಳು ದೇವೋತ್ತಮ ಪರಮಪುರುಷನಿಂದ ನೇರವಾಗಿ ವ್ಯಕ್ತವಾಗಿವೆ. ಆದುದರಿಂದ ಸರ್ವಾಂತಾರ್ಯಾಮಿ ಪರಬ್ರಹ್ಮನು ನಿತ್ಯವಾಗಿ ಯಜ್ಞ ಕರ್ಮಗಳಲ್ಲಿ ಪ್ರತಿಷ್ಠಿತನಾಗಿರುತ್ತಾನೆ. ಇಲ್ಲಿ ಬ್ರಹ್ಮ ಅನ್ನುವಂತಹ ಪದಕ್ಕೆ ವೇದ ಅಂತ ಹೇಳಿ ಅರ್ಥ, ಅಕ್ಷರ ಅನ್ನುವಂತಹ ಪದಕ್ಕೆ ಭಗವಂತ ಅಂತ ಹೇಳಿ ಅರ್ಥ, ಅಥವಾ ಭಗವಾನ್ ಶ್ರೀಕೃಷ್ಣ ಅಂತ ಹೇಳಿ ಅರ್ಥ. ಅಂದ್ರೆ ಕರ್ಮವು ಬರುವಂತಹದ್ದು ಬ್ರಹ್ಮ ಅಥವಾ ವೇದದಿಂದ, ಮತ್ತು ವೇದಗಳು ಬರುವಂತಹದ್ದು ಭಗವಂತನಿಂದ, ಅಕ್ಷರನಿಂದ ಬರುವಂತಹದ್ದು. ಆ ಅಕ್ಷರ ಭಗವಂತನ ಅವನನ್ನ ಅಕ್ಷರ ಅಂತ ಹೇಳಿ ಕರೀತೇವೆ. ಮತ್ತು ಆ ವೇದಗಳಿಂದ ಏನು ಈ ಅಕ್ಷರ ಬಂದಿದೆ ಅದನ್ನ ನಾವು ಬ್ರಹ್ಮ ಸಂಹಿತೆಯಲ್ಲಿ ಕೂಡ ಕೇಳ್ತೇವೆ, ಶ್ರೀಮದ್ ಭಾಗವತದಲ್ಲಿ ಕೂಡ ಕೇಳ್ತೇವೆ. ತೇನೇ ಬ್ರಹ್ಮ ಹೃದಯ ಆದಿ ಕವಯೇ ಮುಹ್ಯಂತಿ ಯತ್ ಸೂರಯ. ಅಂದ್ರೆ ಆ ಸೃಷ್ಟಿಯಾದಂತಹ ಮೊದಲ ಜೀವಿ ಯಾರಿದ್ದಾನೆ ಆ ಬ್ರಹ್ಮ, ಅವನಿಗೆ ಭಗವಂತ ಈ ವೇದಗಳನ್ನ ತಿಳಿಸಿಕೊಟ್ಟಿದ್ದಾನೆ. ವೇದಗಳನ್ನ ನಾವು ಯಾರು ಬರೆದಿರುವಂತದ್ದಲ್ಲ, ವೇದವ್ಯಾಸರು ಅದನ್ನು ನಾಲ್ಕು ವಿಭಾಗಗಳಾಗಿ ಮಾಡಿರುವಂತಹದ್ದು. ಅದರಿಂದ ಅವರ ಹೆಸರು ವೇದವ್ಯಾಸರು. ಅವರಿಗಿಂತ ಹಿಂದೆಯೂ ಕೂಡ ವೇದಗಳು ಇತ್ತು. ವೇದಗಳನ್ನು ಯಾರು ಕೊಟ್ಟಿರುವಂತಹದ್ದು? ಧರ್ಮಂತು ಸಾಕ್ಷಾತ್ ಭಗವತ್ ಪ್ರಣೀತಂ, ನವೈ ವಿದು ಋಷಯೋ ನಾಪಿ ದೇವ ನಾ ಸಿದ್ಧ ಮುಖ್ಯ ಅಸುರಾ ಮನುಷ್ಯ ಕುತೋನು ವಿದ್ಯಾಧರ ಚಾರಣಾದಯ. ಅಂದ್ರೆ ಧರ್ಮವನ್ನ ಕೊಟ್ಟಿರುವಂತಹದ್ದು ಭಗವತ್ ಪ್ರಣೀತಂ, ಕೇವಲ ಭಗವಂತ ಮಾತ್ರ ಧರ್ಮವನ್ನು ಕೊಡ್ಲಿಕ್ಕೆ ಸಾಧ್ಯ. ನವೈ ವಿದು ಋಷಿಯೋ ನಾಪಿ ದೇವ ನಾ ಸಿದ್ಧ ಮುಖ್ಯ, ಸಿದ್ಧರಾಗಿರ್ಲಿ ಅಥವಾ ಋಷಿಗಳಾಗಿರ್ಲಿ ಅಥವಾ ವಿದ್ಯಾಧರರು, ಚಾರಣರು, ಮನುಷ್ಯರು, ರಾಕ್ಷಸರು, ಯಾರು ಕೂಡ ಧರ್ಮವನ್ನ ಸೃಷ್ಟಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಭಗವಂತನೇ ಮಾಡಬೇಕು. ಈಗ ನಮ್ಮಲ್ಲಿ ಟ್ರಾಫಿಕ್ ರೂಲ್ಸ್ ಅಂತಿದೆ, ನಾವು ಎಡಗಡೆನೆ ಹೋಗ್ಬೇಕು, ಆಮೇಲೆ ಕೆಂಪು ದೀಪ ರೆಡ್ ಲೈಟ್ ಬಂದ ಕೂಡಲೇ ನಿಲ್ಲಿಸ್ಬೇಕು, ಗ್ರೀನ್ ಲೈಟ್ ಬಂದ ಕೂಡಲೇ ಮುಂದುವರಿಬೇಕು. ಇದನ್ನೆಲ್ಲ ಮಾಡಿದ್ಯಾರು? ಅದನ್ನ ಸರ್ಕಾರ ಮಾತ್ರ ಮಾಡ್ಲಿಕ್ಕೆ ಸಾಧ್ಯ. ನಾನು ಮನೆಯಲ್ಲಿ ಕುತ್ಕೊಂಡು ಹೊಸದಾಗಿ ರೂಲ್ಸ್ ಮಾಡ್ಲಿಕ್ಕೆ ಆಗುದಿಲ್ಲ. ಹಾಗೆ ಆ ಎಲ್ಲಾ ವೇದಗಳನ್ನ ಮಾಡಿರುವಂತದ್ದು ಭಗವಂತನೇ. ಮತ್ತು ಈ ವೇದಗಳಲ್ಲಿ ನಮಗೆ ನಾಲ್ಕು ರೀತಿಯಾದಂತಹ ದೋಷಗಳನ್ನ ಕಾಣ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಮಾಡುವಂತಹ ಎಲ್ಲ ಕಾರ್ಯಗಳಲ್ಲಿ ನಾಲ್ಕು ರೀತಿಯಾದಂತಹ ದೋಷಗಳಿವೆ. ಅದನ್ನ ಭ್ರಮ ಪ್ರಮಾದ ವಿಪ್ರಲಿಪ್ಸ ಕರ್ಣಪಾತವ ಅಂತ ಕರಿತೇವೆ. ನಾವು ಮಾಡುವ ಕೆಲಸದಲ್ಲಿ ನಮಗೆ ಸರಿಯಾದಂತಹ ಜ್ಞಾನ ಇರುವುದಿಲ್ಲ, ಅಥವಾ ನಾವು ಭ್ರಮೆಗೆ ಒಳಗಾಗ್ತೇವೆ, ಮಾಯೆಗೆ ಒಳಗಾಗ್ತೇವೆ. ಯಾವುದೋ ಒಂದು ವಿಚಾರವನ್ನ ಇನ್ನೊಂದು ವಿಚಾರ ಅಂತ ಹೇಳಿ ನಾವು ಪರಿಗಣಿಸ್ತೇವೆ. ಈಗ ಮರೀಚಿಕೆ ಅಂತ ಹೇಳ್ತಾರೆ. ಮರೀಚಿಕೆ ಅಂತ ಹೇಳಿದ್ರೆ ಅಲ್ಲಿ ತುಂಬಾ ನೆಲ ತುಂಬಾ ಬಿಸಿ ಆದಾಗ ಆ ನೆಲ ಒದ್ದೆ ಆದಾಗೆ ಕಾಣ್ತದೆ, ಅಲ್ಲಿ ನೀರಿದ್ದಾಗೆ ಕಾಣ್ತದೆ. ಆದ್ರೆ ಅಲ್ಲಿ ನೀರಿಲ್ಲ, ಆದ್ರೆ ನಮ್ಮ ಕಣ್ಣಿಗೆ ನೀರು ಇದ್ದ ಹಾಗೆ ಕಾಣ್ತದೆ, ಅದನ್ನ ಮಾಯೆ ಅಂತ ಹೇಳ್ತೇವೆ. ಹಾಗೆ ನಮ್ಮ ಇಂದ್ರಿಯಗಳು ಕೂಡ ಸರಿಯಾದಂತಹ ರೀತಿಯಲ್ಲಿ ಕೆಲಸ ಮಾಡುವುದಿಲ್ಲ. ಇಂದ್ರಿಯಗಳಿಗೆ ನಮಗೆ ಕಣ್ಣಿಗೆ ಎಷ್ಟು ಕಾಣ್ತದೆ, ಸೂರ್ಯ ಇದ್ರೆ ನಮಗೆ ಬೆಳಕಿದ್ರೆ ಕಾಣ್ತದೆ, ಇಲ್ಲಾಂದ್ರೆ ಕಾಣುವುದಿಲ್ಲ. ಅಥವಾ ಒಂದು ಗೋಡೆ ಆ ಕಡೆ ಏನಿದೆ ಅಂತೇಳಿ ನಮಗೆ ಕಾಣುವುದಿಲ್ಲ. ಆ ಇಂದ್ರಿಯಗಳು ನಮ್ಮದು ಸರಿಯಾದಂತಹ ರೀತಿಯಲ್ಲಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಕಿವಿ ಶಬ್ದ ಎಲ್ಲ ಶಬ್ದಗಳು ನಮಗೆ ಕಿವಿಗೆ ಬೀಳುವುದಿಲ್ಲ. ಕೆಲವು ಪ್ರಾಣಿಗಳಿಗೆ ಬಹಳ ಸೂಕ್ಷ್ಮವಾದಂತಹ ಕಿವಿ ಇರ್ತದೆ, ಮನುಷ್ಯನಿಗೆ ಅಷ್ಟೊಂದು ಸೂಕ್ಷ್ಮವಾದಂತಹ ಕಿವಿ ಇಲ್ಲ.
ಹಾಗೆ ಭ್ರಮ ಪ್ರಮಾದ ನಾವು ತಪ್ಪು ಮಾಡ್ತೇವೆ ಎಲ್ಲ ಕೆಲಸವನ್ನ ಒಂದೇ ಒಂದು ತಪ್ಪು ಇಲ್ಲದೆ ಮಾಡಲಿಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ ಆದರೆ ವೇದಗಳಲ್ಲಿ ಒಂದೇ ಒಂದು ತಪ್ಪಿಲ್ಲ ಎಲ್ಲವೂ ಕೂಡ ಸರಿಯಾಗಿಯೇ ತಿಳಿಸಿದ್ದಾರೆ ಹಾಗೆ ನಂತರ ಭ್ರಮ ಪ್ರಮಾದ ವಿಪ್ರಲಿಪ್ಸ ಕರ್ಣಪಾತವ ಆಮೇಲೆ ನಾವು ಒಂದು ಮೋಸ ಮಾಡುವಂತ ಪ್ರವೃತ್ತಿ ನನಗೇನಾದ್ರೂ ಗೊತ್ತಿಲ್ಲ ಅಂತ ಆದ್ರೆ ಗೊತ್ತಿಲ್ಲ ಅಂತ ಹೇಳೋದಿಲ್ಲ ನನಗೇನು ಗೊತ್ತಿದೆಯೋ ಅದೇ ಸರಿ ಅಂತ ಹೇಳಿ ನಾನು ವಾದ ಮಾಡ್ತೇನೆ ಅದು ಮೋಸ ಮಾಡುವಂತಹ ಪ್ರವೃತ್ತಿ ಅಂತ ಹೇಳ್ತೇವೆ ಈ ಒಂದು ಪ್ರವೃತ್ತಿಯು ಕೂಡ ನಮ್ಮಲ್ಲಿದೆ ಈಗ ಈ ನಾಲ್ಕು ರೀತಿಯಾದಂತಹ ಪ್ರವೃತ್ತಿಯಿಂದಾಗಿ ವೇದಗಳನ್ನ ನಮಗೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ನಾವು ಮಾಡಿದ್ರೆ ಅದು ಸಂಪೂರ್ಣವಾದಂತಹ ವೇದ ಆಗುವುದಿಲ್ಲ ಅಥವಾ ಅದು ಸರಿಯಾದಂತಹ ಮಾರ್ಗದರ್ಶಕ ಮಾರ್ಗದರ್ಶನವನ್ನು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಹಾಗಾಗಿ ವೇದಗಳನ್ನ ಕೊಟ್ಟಿರುವಂತಹದ್ದು ಭಗವಂತನೇ ತಸ್ಮಾತ್ ಸರ್ವಗತಂ ಬ್ರಹ್ಮ ಅದರಿಂದ ಎಲ್ಲವೂ ಕೂಡ ಭಗವಂತನಲ್ಲಿ ಸ್ಥಿತವಾಗಿದೆ ಮತ್ತು ಭಗವಂತ ನಿತ್ಯಂ ಯಜ್ಞ ಪ್ರತಿಷ್ಠಿತಂ ಅವನು ಯಜ್ಞದಲ್ಲಿ ನೆಲೆಸಿದ್ದಾನೆ ಹಾಗಾದ್ರೆ ನಮ್ಮ ಕೆಲಸ ಏನು ಭಗವಂತನಿಗೆ ಆ ಯಜ್ಞವನ್ನ ಮಾಡುವಂತಹದ್ದು ಆ ಯಜ್ಞವನ್ನ ಯಜ್ಞ ಕರ್ಮವನ್ನ ಮಾಡುವುದರಿಂದ ನಮಗೆ ಬಿಡುಗಡೆಯು ದೊರೆಯಲಿಕ್ಕೆ ಸಾಧ್ಯ ನಮ್ಮ ಕೆಲಸಗಳನ್ನ ಮೂರು ವಿಧಗಳಲ್ಲಿ ವಿಭಾಗ ಮಾಡಲಿಕ್ಕೆ ಸಾಧ್ಯ ಅದನ್ನ ಕರ್ಮ ಅಕರ್ಮ ಮತ್ತು ವಿಕರ್ಮ ಅಂತ ಕರಿತೇವೆ ಅಥವಾ ಪುಣ್ಯಕರ್ಮ ಪಾಪಕರ್ಮ ಮತ್ತು ಭಕ್ತಿ ಕಾರ್ಯ ಅಂತ ಹೇಳಿ ಕರಿತೇವೆ ಇಲ್ಲಿ ಪುಣ್ಯಕಾರ್ಯ ಪಾಪಕಾರ್ಯ ಮತ್ತು ಭಕ್ತಿ ಕಾರ್ಯ ಪುಣ್ಯಕಾರ್ಯ ಅಂತ ಹೇಳಿದ್ರೆ ಸರಿಯಾದಂತಹ ವಿಧಾನ ಯಾವುದರಿಂದ ನಮಗೆ ಒಳಿತಾಗ್ತದೋ ಅದನ್ನ ಪುಣ್ಯಕಾರ್ಯ ಅಂತ ಹೇಳ್ತೇವೆ ಯಾವುದು ನಮ್ಮನ್ನ ಸ್ವರ್ಗಕ್ಕೆ ತೆಗೆದುಕೊಂಡು ಹೋಗ್ತದೆ ಪಾಪಕಾರ್ಯ ಅಂತ ಹೇಳಿದ್ರೆ ಯಾವುದು ನಮ್ಮನ್ನ ನರಕಕ್ಕೆ ತೆಗೆದುಕೊಂಡು ಹೋಗ್ತದೋ ಅದನ್ನ ಪಾಪಕಾರ್ಯ ಅಂತ ಹೇಳ್ತೇವೆ ಇನ್ನು ಭಕ್ತಿ ಕಾರ್ಯ ಅಂತ ಹೇಳಿದ್ರೆ ಅದು ನಮ್ಮನ್ನ ಸ್ವರ್ಗಕ್ಕೂ ಕರ್ಕೊಂಡು ಹೋಗುದಿಲ್ಲ ನರಕಕ್ಕೂ ಕರ್ಕೊಂಡು ಹೋಗುದಿಲ್ಲ ನೇರವಾಗಿ ಭಗವಂತನ ಹತ್ರ ಕರ್ಕೊಂಡು ಹೋಗ್ತದೆ ಅದನ್ನ ಭಕ್ತಿ ಕಾರ್ಯ ಅಂತ ಹೇಳ್ತೇವೆ ಅದನ್ನ ಅಕರ್ಮ ಅಂತ ಹೇಳಿ ಕರಿತೇವೆ ಇವತ್ತಿನ ಕೊನೆಯ ಶ್ಲೋಕ ಇದು 16ನೇ ಶ್ಲೋಕ ಏವಂ ಪ್ರವರ್ತಿತಂ ಚಕ್ರಂ ನಾನು ವರ್ತಯತಿ ಹಯಃ ಅಖಾಯುರಿಂದ್ರಿಯಾರಾಮೋ ಮೋಘಂ ಪಾರ್ಥ ಸಜೀವತಿ ಅರ್ಜುನ ವೇದಗಳು ಪ್ರವರ್ತಿಸಿದ ಈ ಯಜ್ಞಚಕ್ರವನ್ನು ಯಾರು ಮಾನವ ಜೀವನದಲ್ಲಿ ಅನುಸರಿಸುವುದಿಲ್ಲವೋ ಅವರದು ನಿಶ್ಚಯವಾಗಿಯೂ ಪಾಪವೇ ತುಂಬಿದ ಬದುಕು ಇಂದ್ರಿಯಗಳ ತೃಪ್ತಿಗಾಗಿಯೇ ಬದುಕುವ ಇಂತಹ ಮನುಷ್ಯನ ಬದುಕು ವ್ಯರ್ಥ ಈ ಪ್ರಾಣಿಗಳಿಗಾದರೂ ಕೂಡ ಜೀವನದಲ್ಲಿ ಒಂದು ಧ್ಯೇಯ ಅಂತಿದೆ ಅದನ್ನ ಪ್ರಕೃತಿಯೇ ಒಂದು ನಿಯಮವನ್ನ ಮಾಡಿ ಇಟ್ಟಿದೆ ಹಾಗಾಗಿ ಆ ಪ್ರಾಣಿ ಜೀವನದಲ್ಲಿ ಆ ಜೀವಿಗಳು ತಮ್ಮ ಜೀವನವನ್ನ ನಡೆಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವುಗಳ ಪಾಪಕರ್ಮ ಕಳೆದು ಹೋಗ್ತಾ ಇದೆ ಅಂತ ಹೇಳಿ ಈಗ ಜೈಲಿಗೆ ಹೋಗಿರುವಂತಹ ಒಬ್ಬ ಕೈದಿ ಅವನು ಸುಮ್ಮನೆ ಅಲ್ಲಿ ಇದ್ರೆ ಕೂಡ ಅವನ ಒಂದು ಒಂದು ಅವಧಿ ಏನಿದೆ ಶಿಕ್ಷೆಯ ಅವಧಿ ಕಡಿಮೆ ಆಗ್ತಾ ಇದೆ ಆಗ ಅದೇ ರೀತಿ ಆ ಪ್ರಾಣಿಗಳಿಗೂ ಕೂಡ ಅವುಗಳು ಸುಮ್ಮನೆ ಆ ಒಂದು ಶರೀರದಲ್ಲಿ ಇದ್ರೆ ಸಾಕು ಮತ್ತೆ ಒಂದು ಪ್ರಕೃತಿಯ ಎಲ್ಲವನ್ನು ಕೂಡ ನೋಡಿಕೊಳ್ಳುತ್ತದೆ ಅವುಗಳು ಏನು ತಿನ್ನಬೇಕು ಏನು ತಿನ್ನಬಾರದು ನೀವು ಮಂಗಗಳಿಗೆ ನೀವು ಏನು ಆಹಾರ ತಿಂತವೋ ಅವುಗಳ ಆಹಾರವನ್ನ ಬೇರೆ ಹುಲಿ ಸಿಂಹಗಳು ತಿನ್ನುವುದಿಲ್ಲ ಆದರೆ ಮನುಷ್ಯನಿಗೆ ಯಾವ ವ್ಯತ್ಯಾಸನೂ ಇಲ್ಲ ಅವನು ಎಲ್ಲವನ್ನು ಕೂಡ ತಿಂತಾನೆ ಯಾಕಂದ್ರೆ ಮನುಷ್ಯನಿಗೆ ಆ ಒಂದು ವಿವೇಚನಾ ಶಕ್ತಿ ಇದೆ ಅವನಿಗೆ ಅಷ್ಟೊಂದು ಶಕ್ತಿಯನ್ನ ಕೊಟ್ಟಿದ್ದಾನೆ ಭಗವಂತ ಅಷ್ಟೊಂದು ಸ್ವಾತಂತ್ರ್ಯವನ್ನ ಕೊಟ್ಟಿದ್ದಾನೆ ಅಂದ್ರೆ ಆ ಒಂದು ಮನುಷ್ಯ ಜನ್ಮದಲ್ಲಿ ಒಂದು ವಿಶಿಷ್ಟವಾದಂತಹ ಜವಾಬ್ದಾರಿ ಇದೆ ಅಥಾತೋ ಬ್ರಹ್ಮ ಜಿಜ್ಞಾಸ ಈ ಭೌತಿಕ ಪ್ರಪಂಚದಲ್ಲಿ ಮನುಷ್ಯ ಜನ್ಮಕ್ಕೆ ಬಂದ ಮೇಲೆ ನಾವು ಬ್ರಹ್ಮ ಜಿಜ್ಞಾಸೆಯನ್ನ ಮಾಡಬೇಕು ಮಾಡದೆ ಇದ್ರೆ ಪ್ರಾಣಿಗಳಿಗೂ ನಮಗೆ ಯಾವುದೇ ವ್ಯತ್ಯಾಸ ಇಲ್ಲ ಆಹಾರ ನಿದ್ರಾ ಭಯಮಯಿತು ನಂಚ ಈ ನಾಲ್ಕೇ ವಿಚಾರಗಳಲ್ಲಿ ನಾವು ತೊಡಗಿಕೊಳ್ತೇವೆ ಧರ್ಮಸ್ಯ ತತ್ವಂ ನಿಹಿತ ಈ ಧರ್ಮವನ್ನ ಯಾರು ಮಾಡ್ತಾರೆ ಆಹಾರ ನಿದ್ರಾ ಭಯಮಯಿತು ನಂಚ ಸಾಮಾನ್ಯ ಮೇತತ್ ಪಶುಭಿರ್ ನರಾಣಂ ಧರ್ಮೋಹಿತೇಶಾಂ ಅಧಿಕೋ ವಿಶೇಷೋ ಧರ್ಮವನ್ನ ಆಚರಣೆ ಮಾಡುವುದು ನಮಗೆ ವಿಶೇಷವಾದಂಥದ್ದು ಮನುಷ್ಯರಿಗೆ ಅದನ್ನ ಯಾರು ಮಾಡುವುದಿಲ್ವೋ ಅವರ ಬದುಕು ಪ್ರಾಣಿಗಳಿಗಿಂತಲೂ ಹೀನವಾದದ್ದು ಯಾಕಂದ್ರೆ ಪ್ರಾಣಿಗಳಿಗೆ ಅವುಗಳ ಕೆಲಸ ಮಾಡಿದ್ರೆ ಅದರಿಂದ ಪಾಪ ಬರುವುದಿಲ್ಲ ಒಂದು ಹುಲಿ ಒಂದು ಜಿಂಕೆಯನ್ನ ಕೊಂದು ತಿಂದ್ರೆ ಅದಕ್ಕೆ ಪಾಪ ಇಲ್ಲ ಯಾಕಂದ್ರೆ ಆ ಹುಲಿಯ ಜನ್ಮವೇ ಅದಕ್ಕೆ ಒಂದು ಶಾಪ ಅದು ಅಥವಾ ಆ ಒಂದು ಕಷ್ಟ ಅದು ಅದರ ಮೇಲೆ ಮತ್ತೆ ಯಾವುದೇ ತಪ್ಪು ಇಲ್ಲ ಈಗ ಒಂದು ಟ್ರಾಫಿಕ್ ಇದರಲ್ಲಿ ಹೋಗುವಾಗ ರಸ್ತೆಯಲ್ಲಿ ಟ್ರಾಫಿಕ್ ಅಲ್ಲಿ ಕೆಂಪು ದೀಪ ಬಂದ್ರೆ ರೆಡ್ ಲೈಟ್ ಬಂದ್ರೆ ನಾವು ಗಾಡಿಯನ್ನ ನಿಲ್ಲಿಸ್ತೇವೆ ಅದೇ ಒಂದು ಮನುಷ್ಯರಿಗೂ ಕೂಡ ನಿಲ್ಲಿಕ್ಕೆ ಅಲ್ಲಿ ಸಿಗ್ನಲ್ ಕೊಡ್ತಾರೆ
ಎಲ್ಲ ಸಮಯದಲ್ಲಿ ಮನುಷ್ಯರ ಆಚೆ ಈಚೆ ಓಡಾಡ್ಲಿಕ್ಕಿಲ್ಲ. ಆದ್ರೆ ಪ್ರಾಣಿಗಳು ಅದನ್ನ ಮೀರಿ ಹೋದ್ರೆ ಅವುಗಳಿಗೆ ಶಿಕ್ಷೆ ಇಲ್ಲ, ಯಾಕಂದ್ರೆ ಅವುಗಳಿಗೆ ವಿವೇಚನೆ ಇಲ್ಲ. ಅದೇ ರೀತಿಯಾಗಿ ಪ್ರಾಣಿಗಳ ಒಂದು ಶರೀರದಲ್ಲಿ ಅವು ಏನು ಕೆಲಸವನ್ನ ಮಾಡ್ತವೋ ಅದು ಪ್ರಕೃತಿಯಿಂದಲೇ ನಿಯಮಿಸಲ್ಪಟ್ಟಂತಹದ್ದು. ಆದ್ರೆ ಮನುಷ್ಯರಿಗೆ ಬಹಳಷ್ಟು ಸ್ವಾತಂತ್ರ್ಯವನ್ನ ಕೊಡಲಾಗಿದೆ, ಅದೇ ರೀತಿಯಾಗಿ ವಿವೇಚನೆಯನ್ನು ಕೂಡ ಕೊಡಲಾಗಿದೆ. ನಾವು ಯಾವ ರೀತಿಯಾಗಿ ಅದನ್ನ ಉಪಯೋಗಿಸ್ತೇವೋ ಅದರ ಮೇಲೆ ನಾವು ಭಗವಂತನ ಧಾಮಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಆಗುತ್ತದೆ. ಯಾಕಂದ್ರೆ ಸ್ವಾತಂತ್ರ್ಯವನ್ನ ಕೊಟ್ಟು ವ್ಯಕ್ತಿ ಜವಾಬ್ದಾರಿಯುತವಾಗಿ ನಡೆದುಕೊಳ್ತಾನೆ ಅನ್ನುವಂತಹ ಒಂದು ಅಂತ ನಮಗೆ ಅನ್ನಿಸದೇ ಇದ್ರೆ ಅವನಿಗೆ ಉತ್ತಮವಾದಂತಹ ಒಂದು ಜನ್ಮವನ್ನ ಕೊಡುವಂತಹದ್ದು ಅಥವಾ ಭಗವಂತನ ಧಾಮಕ್ಕೆ ಕರೆದುಕೊಂಡು ಹೋಗುವಂತಹದ್ದು ವ್ಯರ್ಥ. ಭಗವಂತನಿಗೆ ನಾವು ಒಂದು ಗೊಂಬೆಯ ರೀತಿಯಾಗಿ ಇರುವುದು ಇಷ್ಟ ಇಲ್ಲ. ನಮ್ಮನ್ನ ಕೇವಲ ನಮ್ಮ ಮನಸ್ಸನ್ನ ತನ್ನ ಒಂದು ಹತೋಟಿಗೆ ತೆಗೆದುಕೊಂಡು ತನಗೆ ಬೇಕಾದ ಹಾಗೆ ನಡೆಸಿಕೊಳ್ಳಬಹುದು, ಆದ್ರೆ ಅದು ಭಗವಂತನಿಗೆ ಬೇಕಾಗಿಲ್ಲ. ನೀನು ನಿನ್ನ ಸ್ವಾತಂತ್ರ್ಯವನ್ನು ಉಪಯೋಗಿಸಿ ಜವಾಬ್ದಾರಿಯಿಂದ ನಡೆದುಕೊಳ್ಳಲಿಕ್ಕೆ ನೀನು ಅರ್ಹನಾಗ್ತೀಯೋ ಅಥವಾ ಅದಕ್ಕೆ ನೀನು ಸಿದ್ಧನಿದ್ದೀಯೋ ಹಾಗಿದ್ರೆ ಮಾತ್ರ ನೀನು ನನ್ನ ಧಾಮಕ್ಕೆ ಬರಬಹುದು. ಹಾಗೆ ನಾವು ಭಕ್ತಿಯನ್ನ ಮಾಡ್ತಾ ಮುಂದಕ್ಕೆ ಹೋದಾಗೆ ನಮಗೆ ಹೆಚ್ಚು ಹೆಚ್ಚು ಸ್ವಾತಂತ್ರ್ಯ ದೊರೆಯುತ್ತದೆ, ಭಕ್ತಿಯನ್ನ ಮಾಡಲಿಕ್ಕೆ ಹೆಚ್ಚು ಹೆಚ್ಚು ಸಮಯಾವಕಾಶ ದೊರೆಯುತ್ತದೆ, ಅದಕ್ಕೆ ಬೇಕಾದ ಪೂರಕವಾದಂತಹ ವಾತಾವರಣ ದೊರೆಯುತ್ತದೆ. ಅದನ್ನೆಲ್ಲ ಸರಿಯಾಗಿ ಬಳಸಿಕೊಳ್ಬೇಕು. ನಾನು ಭಕ್ತಿಗೆ ಬಂದ ಮೇಲೆ ಸ್ವಲ್ಪ ಜೀವನ ಕಷ್ಟ ಎಲ್ಲ ಕಮ್ಮಿ ಆಯಿತು, ನಾನು ಈಗ ಸುಖವಾಗಿದ್ದೇನೆ ಅಂತ ಹೇಳಿ ಮತ್ತೆ ಹಿಂದಿನ ವಿಚಾರಗಳಿಗೆ ಹೋಗಬಾರದು. ಈ ರೀತಿ ಯಾರು ಯಜ್ಞವನ್ನ ಮಾಡುವುದಿಲ್ವೋ ಅವರು ವ್ಯರ್ಥವಾದಂತಹ ಜೀವನವನ್ನೇ ನಡೆಸ್ತಾ ಇದ್ದಾರೆ ಅಂತ ಹೇಳಿ ಭಗವಂತ ಇಲ್ಲಿ 16ನೇ ಶ್ಲೋಕದಲ್ಲಿ ಹೇಳ್ತಾ ಇದ್ದಾನೆ. ಇದು ಕರ್ಮ ಕಾಂಡದಿಂದ ಕರ್ಮಯೋಗಕ್ಕೆ ಹೇಗೆ ಹೋಗುವುದು ಅಂತ ಹೇಳಿ. ಕರ್ಮ ಕಾಂಡ ಅಂತ ಹೇಳಿದ್ರೆ ವೇದಗಳಲ್ಲಿ ಹೇಳಿರುವಂತಹ ವಿಚಾರಗಳನ್ನು ಉಪಯೋಗಿಸಿ ನನಗೆ ಬೇಕಾದ್ದನ್ನು ನಾನು ಪಡೆಯುವಂತಹದ್ದು. ಇಲ್ಲಿ ಭಗವಂತನಿಗೂ ನನಗೂ ಸಂಬಂಧ ಇಲ್ಲ. ನೀನು ಈ ಯಜ್ಞವನ್ನ ಮಾಡು, ನಿನಗೆ ಇದು ಸಿಗ್ತದೆ. ನಿನಗೆ ದುಡ್ಡು ಬೇಕಾದ್ರೆ ಈ ಯಜ್ಞ ಮಾಡು, ನಿನಗೆ ಹೆಸರು ಬೇಕಾದ್ರೆ ಈ ಯಜ್ಞ ಮಾಡು, ನಿನಗೆ ಜ್ಞಾನ ಸಂಪಾದನೆ ಮಾಡಬೇಕಾದ್ರೆ ಈ ಯಜ್ಞ ಮಾಡು, ಹೀಗೆ ವೇದಗಳಲ್ಲಿ ಹೇಳಿದ್ದಾರೆ. ಆದ್ರೆ ವೇದಗಳ ಮೂಲ ಉದ್ದೇಶ ಅದಲ್ಲ. ಮೂಲ ಉದ್ದೇಶ ಏನು? ಭಗವಂತನಿಗೆ ತೃಪ್ತಿಯನ್ನ ಉಂಟು ಕೊಡುವಂತಹದ್ದು ಅಥವಾ ಭಗವಂತನನ್ನ ಅರ್ಥ ಮಾಡಿಕೊಳ್ಳುವಂಥದ್ದು. ವೇದೈಶ್ಚ ಸರ್ವೈರ್ ಅಹಮೇವ ವೇದ್ಯ, ಎಲ್ಲ ವೇದಗಳಿಂದ ತಿಳಿದುಕೊಳ್ಳಬೇಕಾದವನು ನಾನೇ ಅಂತ ಹೇಳಿ ಭಗವಂತ ತಿಳಿಸಿದ್ದಾನೆ. ಇಲ್ಲಿಗೆ ಇವತ್ತಿನ ತರಗತಿಗೆ ವಿರಾಮವನ್ನ ಕೊಡ್ತಾ ಇದ್ದೇನೆ. ಮತ್ತೆ ನಾಳಿನ ದಿನ ಮುಂದಕ್ಕೆ ಹೇಗೆ ನಿಷ್ಕಾಮ ಕರ್ಮದಿಂದ ನಾವು ಜೀವನವನ್ನ ಸಾಗಿಸಬಹುದು ಅಂತೇಳಿ ಉದಾಹರಣೆಗಳ ಮೂಲಕ ಭಗವಂತ ವಿವರಿಸ್ತಾನೆ. 17ರಿಂದ 35ನೇ ಶ್ಲೋಕದವರೆಗೆ, ನಂತರ 36ರಿಂದ 43ನೇ ಶ್ಲೋಕದವರೆಗೆ ನಮ್ಮ ಮೂಲ ಶತ್ರು ಯಾರು ಎಲ್ಲ ವಿಚಾರ ಗೊತ್ತಿದೆ. ಈಗ ಭಗವದ್ಗೀತೆ ಎಲ್ಲ ಅರ್ಥ ಆಯ್ತು, ನನಗೆ ಎಲ್ಲ ಅರ್ಥ ಆಗಿದೆ, ಆದರೆ ನನಗೆ ಅನುಷ್ಠಾನ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಅದನ್ನ ಮಾಡ್ಲಿಕ್ಕೆ ಯಾರು ನನಗೆ ತೊಂದರೆ ಕೊಡ್ತಾ ಇದ್ದಾರೆ, ಯಾವುದು ನನಗೆ ಸಮಸ್ಯೆ ಆಗ್ತಾ ಇದೆ, ಅದನ್ನ ನಾವು ಕೊನೆಯ ಭಾಗದಲ್ಲಿ, ಈ ಅಧ್ಯಾಯದ ಕೊನೆಯ ಭಾಗದಲ್ಲಿ ನೋಡ್ಲಿಕ್ಕಿದ್ದೇವೆ. ಅದರಿಂದ ಹೊರಗೆ ಬರುವುದು ಹೇಗೆ ಅನ್ನುವುದನ್ನು ಕೂಡ ನಾವು ಮುಂದಿನ ನಾಳಿನ ದಿವಸ ನೋಡ್ಲಿಕ್ಕಿದ್ದೇವೆ. ಇವತ್ತಿಗೆ ಇಲ್ಲಿಗೆ ನಾನು ವಿರಾಮವನ್ನು ಕೊಡ್ತಾ ಇದ್ದೇನೆ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಧನ್ಯವಾದಗಳು.